नमस्कार स्नेहितरे, नानु मोहन कुमार स्पर्धा कर्नाटक अकाडमी शिवमोग्गदिंद निमगेल्लरिगू नम्म स्पर्धा कर्नाटक यूट्यूब चानल गे प्रीतिय स्वागत। प्रिय स्पर्धा मित्ररे, ईगागले नानु कळेद वीडियोदल्ली पीएसआई मत्ते पोलीस कांस्टेबल मत्ते केएस ई मूरु विभागगळ इतिहासद प्रश्नेगळन्नु विश्लेषणे माडिदे। इवत्तु निम्मेल्लर बेडिकेय अन्वय नानु एफडीए एनिदे एफडीए 2017 र हिस्ट्री क्वेश्चन्स गळन्नु नानु अनालिसिस माड्ता इद्दीनि। नोड़ी प्रश्न सब्जेक्ट वैज अनालिसिस नम्बर स्पर्धा मित्रक बेनिफिट ऐन 10-20 क्वेश्चन ना अनालिसिस आ सब्जेक्ट अस्टू चाप्टर बैंक मतडी अब निम्हे रिविजन आगद आ उद्देश्य नानी एफ डी ए क्वेश्चन इवत जो मतने मत मुद्दे एक्साम मुंबर एफ डी एस डी एक्साम प्रश्न हेग बरबू सह नानता हे। ओके फ्रेंड्स, इन्नू यारू नम्म स्पर्धा कर्नाटक यूट्यूब चानल गे सब्सक्राइब आगिल्ला बेल बटन अन्नु ओत्तोदर मूलक नम्म नोटिफिकेशन गळन्नु पडेयलि। ई हिंदे एनु नमगे कमेंट माडि सलहे सूचनेगळन्नु कोट्टिदिरो अदे तर मुंदेयू कोडि अंतक्कंतद्दु निमगे इन्नू उत्कृष्टवादंत वीडियोगळन्नु नम्म स्पर्धा कर्नाटक अकाडमीयिंद खंडित निमगे नीडुत्तेवे अंतक्कंतद्दन्न हेळ्ता इवत्तु नानु ई प्रश्नेगळन्नु आरंभ माड्ता इद्देने। नोड़ी इतिहास तरगतिया आरंभ में मुंचे वो डेफिनेशन निम्न जो हँचकोल्तने। नोड़ी संत अगस्टीस कृतियन केर एक्साम द सिटी आफ् गाड अंत कृतियन केर और इतिहास बेहे ऐन हेल्तर संत अगस्टीस वेवर नदी होराटली दुष्ट शक्तिय विरुद्ध यह दैवशक्ति लवा आलवे इतिहास अंतर वेवर नदी होराटली दुष्ट शक्तिया विरुद्ध दैवशक्ति आध्यात्मिक स्पिरिचुअल दैवशक्ति अंतर अदे इतिहास अंत हेतर। ओके फ्रेंड्स, नहींवेलू आर यू रेडी एफ डी एक्साम बरिये सिद्धरावत नान इतिहास विषय के संबंधित एफ डी ए प्रश्न बैंक मतडता हे। ओके फ्रेंड्स, प्रश्न ऐन 1857 बंडाय नडेयद प्रदेशवु अंत इदे नडेयद प्रदेशवु याव प्लेस अल्ली ई बंडाय नडेदिल्ल अंतकंतद्दे अल्ली नाल्कु आप्शन्स इदे हौद इदे मद्रास इदे मध्य प्रदेश इदे मत्तु पूर्व बंगाळ अंत इदे। फ्रेंड्स, निमगे मॉडर्न हिस्ट्री स्टार्ट आगदे केलवरु फस्ट इंडिपेंडेंट वार 1857 अंत हेळ्तारे। नोडि इदु याके आरंभ आयितु अंतलू निमगे गोत्तिदे ऐन 1757 प्लासी कदनदिंद जून 23 प्लासी कदनदिंद 1857 मे 10 तारीख मीरत्तल्लि दंगे बहिरंगवागि आरंभ आगोवरेगू 100 वर्षगळ काल ब्रिटिशर दौर्जन्य दब्बाळिके मत्तु आर्थिक शोषणेयिंद विरुद्ध ई भारतदल्लि स्वतंत्र संग्राम आयितु। हागाद्रे प्रश्ने एनिदे, ई प्रश्नेयल्लि 4 आप्शन्स इदे हौदपट्ता प्रश्ने हौद प्लेस उत्तर प्रदेश दल नोड़ी प्रथम स्वतंत्र संग्राम के जन सैनिक ओद प्लेस अथवा प्रथम स्वतंत्र संग्राम केंद्र स्थान ये हौद नोड़ आ सैनल सैनिक जो हौदे प्रथम स्वतंत्र संग्राम क्रांति के मुख्य कारण अंतु नम नेपे जो हौदली लखनऊ वजीद शाना एंडतिया अजरत बेगम अजरत बेगम मग ब्रिटिश खान इवर दंगिया नायकत्व वह नाताड़ी लखनऊ अथवा उत्तर प्रदेश हौद नल्ली प्रथम स्वतंत्र संग्राम नडेदिदे निम्म गमनदल्लिरबेकु। कोट द सेकंड पॉइंट, सेकंड पॉइंट अल्ली मद्रास इदे नोडी प्रथम स्वतंत्र संग्राम मे 31 नडीबेकागिद्दु मे 10 नडीतु ओंदु प्लान करेक्ट आगलिल्ल मत्ते सीमित व्याप्ति अंत नीवु ओदिर्तीर फेल्यूर आगोदक्के मिटिनी फेल्यूर आगोदक्के उत्तर भारत कष्टे इदु सीमित आगिद्दरिंद दक्षिण भारतदल्लि इदाद नंतर नडीता होगुत्ते। हागागि ई मद्रास अथवा दक्षिण भारतदल्लि ई प्रथम स्वतंत्र संग्राम नडेयलिल्ल। कोट द थर्ड आप्शन्स मध्यप्रदेश, मध्यप्रदेशदल्लू सह ई मध्यप्रदेशद ग्वालियारनल्लि झांसी राणी मत्ते नाना साहेबन जोते तांत्या टोपी एनिदाने अवनु ग्वालियर दंगे नायकत्व वहिसिद्द मध्यप्रदेश ग्वालियर दंगे नडेदिदे अंत गोत्तायितु।
ಹಾಗೆ ಪೂರ್ವ ಬಂಗಾಳದಲ್ಲೂ ಸಹ ಇಲ್ಲಿ ದಂಗೆ ನಡೀತು ಅಂತಕ್ಕಂಥದ್ದು ನಾವು ನೋಡ್ಬೋದು. ಯಾಕೆಂದ್ರೆ ಅಲ್ಲಿನ ರಾಜರು ಮಾಡಿದಂಥ ಬ್ರಿಟಿಷರಿಗೆ ಸಪೋರ್ಟ್ಗಳೇನಿದೆ ಅದರಿಂದ ಏನಾಯಿತು ಅಂದರೆ ದಂಗೆ ನಡೀತು ಅಂತ. ಹಾಗಾದರೆ ಪ್ರಥಮ ಈ ಪ್ರಶ್ನೆಗೆ ಬಂಡಾಯ ಎಲ್ಲಿ ನಡೀಲಿಲ್ಲ ಅಂತಕ್ಕಂಥದ್ದು ನೋಡೋದಾದರೆ ಸರಿಯಾದ ಉತ್ತರ ಯಾವುದು ಅಂದರೆ ಮದ್ರಾಸ್. ನೋಡಿ, ಈ ಫಸ್ಟ್ ಇಂಡಿಪೆಂಡೆಂಟ್ ವಾರ್ ಬಗ್ಗೆ ನೀವು ಓದಬೇಕು. ಲಾರ್ಡ್ ಕ್ಯಾನಿಂಗ್ ಅವಾಗ ವೈಸರಾಯ್ ಇರ್ತಾನೆ, ಮತ್ತೆ ಫಸ್ಟ್ ಗವರ್ನರ್ ಆಗಿರ್ತಾನೆ, ನಂತರ ವೈಸರಾಯ್ ಆಗ್ತಾನೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಎಂಡ್ ಆಗ್ತದೆ. ಆದರೆ 1857 ಮೇ 10ನೇ ತಾರೀಕು ಮೀರತ್ತಲ್ಲೇ ಬಹಿರಂಗ ದಂಗೆಯಾಗಿದ್ದು ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಆ ಲೀಡರ್ ಯಾರಿರ್ತಾನಂದರೆ ಭಕ್ತ ಖಾನ್ ಆಗಿರ್ತಾನೆ. ನೋಡಿ, ಇಲ್ಲಿಗೆ ಸಂಬಂಧಿಸಿದಂತೆ ಕದಂ ಸಿಂಗ್ ಆಗಿರ್ತಾನೆ. ಕದಂ ಸಿಂಗ್ ನೋಡಿ, ಭಕ್ತ ಖಾನ್ ದೆಹಲಿಯಲ್ಲಿ ವಹಿಸಿರ್ತಾನೆ ನಾಯಕತ್ವವನ್ನು. ಭಕ್ತ ಖಾನ್ ದೆಹಲಿಯಲ್ಲಿ ವಹಿಸಿರ್ತಾನೆ. ನೆಕ್ಸ್ಟು ಪಾಯಿಂಟನ್ನು ನೋಡೋದಾದರೆ ಒಂದು ಮ್ಯಾಟ್ರ್ ಫಾಲೋಯಿಂಗ್ ಇದೆ. ಗಾಂಧಿಯುಗದ ಬಗ್ಗೆ ಈವೆಂಟ್ಸ್ಗಳನ್ನ ತುಂಬ ಕೊಡ್ತಾ ಹೋಗಿದ್ದಾರೆ. ತುಂಬ ಈಸಿಯಾಗಿ ನೀವು ಆರ್ಡರ್ ನೆನ್ಪಿಟ್ಕೊಂಡ್ರೆ ಇದನ್ನು ಮಾಡ್ಬೋದು. ಪ್ರಶ್ನೆ ಹೀಗಿದೆ, ಈ ಕೆಳಗಿನ ಸರಿಯಾದ ಕಾಲಾನುಕ್ರಮ ಆಯ್ಕೆ ಮಾಡಿ ಅಂತಿದೆ. 4 ಆಪ್ಷನ್ಸ್ ಇದೆ. ಕೆಳಗೆ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಕಾಲಾನುಕ್ರಮ ಕ್ರೊನಾಲಜಿಕಲ್ ಆರ್ಡರ್ಲಿ ಜೋಡಿಸಿ ಅಂತ ಇದೆ. ನೋಡಿ, ಏನು ಜೋಡಿಸ್ಬೋದು ಇಲ್ಲಿ? ಫಸ್ಟು, ಸಬರಮತಿ ಆಶ್ರಮದಿಂದ ದಂಡಿ ಸಮುದ್ರ ತೀರಕ್ಕೆ ನಡಿಗೆ ಅಂತ ಒಂದಿದೆ. ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಇದೆ. ಗಾಂಧೀಜಿ 2ನೇ ದುಂಡು ಮೇಜಿನ ಸಮ್ಮೇಳನ ಅಂತಿದೆ. ಮತ್ತು ಗಾಂಧಿ ಇರುವಿನ ಫ್ಯಾಕ್ಟ್ ಅಂತ ಇದೆ. ಜಸ್ಟ್ ನೀವು ಆಗಿರೋದನ್ನು ನೆನ್ಪಿಟ್ಕೊಂಡ್ರೆ ಸಾಕಿಲ್ಲಿ. 4 ಆಪ್ಷನ್ಸ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, 1929 ಡಿಸೆಂಬರ್ 31ನೇ ತಾರೀಕು ರಾವಿ ನದಿಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ಪೂರ್ಣ ಸ್ವರಾಜ್ಯ ಘೋಷಣೆ ಆಗ್ತದೆ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಅಂತ ನೀವು ಓದಿರ್ತೀರ. ಜನವರಿ 26ಕ್ಕೆ ನಾವು ಪೂರ್ಣ ಸ್ವರಾಜ್ಯ ಡೇಯನ್ನು ಆಚರಣೆ ಮಾಡ್ತೀವಿ ಅಂತ ಓದಿರ್ತೀವಿ. 2ನೇ ಆಪ್ಷನ್ಸ್ ಫಸ್ಟ್ ಇದೆ. ನೋಡಿ, 4 ಆಪ್ಷನ್ಸಲ್ಲಿ 2ನೇ ಆಪ್ಷನ್ಸ್ ಫಸ್ಟ್ ಇರೋದಿದೆಯಾ? ಎ ಮತ್ತು ಸಿನಲ್ಲಿ 2 ಆಪ್ಷನ್ಸ್ ಇದೆ. ನೆಕ್ಸ್ಟು ಯಾವುದು ಬರ್ಬೋದು? ನೆಕ್ಸ್ಟ್ ಫಸ್ಟ್ ಒಂದು ತಗೋಣ. ಸಬರಮತಿ ಆಶ್ರಮ ಅಂದರೆ ಸಿವಿಲ್ ಡಿಸೊಬಿಡಿಯಂಟ್ ಮೂಮೆಂಟ್. ಲಾಸ್ಟ್ ಕ್ವೆಶನ್ ಪೇಪರ್ಲ್ಲಿ ಹೇಳಿದ್ವಿ, 1930 ಏನು March 12ರಿಂದ April 6ರವರೆಗೆ 24 ಡೇಸ್ ಇದು ನಡೆಯುತ್ತೆ. ಈ ಸಿವಿಲ್ ಡಿಸೊಬಿಡಿಯಂಟ್ ಮೂಮೆಂಟ್ ಯಾವಾಗುತ್ತೆ? ಸೆಕೆಂಡ್ ಆಗುತ್ತೆ. ಹಾಗಾದರೆ ನಮಗೆ 2 ಆದಮೇಲೆ 1 ಏನಾದರೂ ಇದೆಯಾ? ಆಪ್ಷನ್ ಸಿನಲ್ಲಿದೆ, ಆಪ್ಷನ್ ಸಿನಲ್ಲಿದೆ. ಹಾಗಾದ್ರೆ ಇನ್ನು 2 ಪ್ರಶ್ನೆ ತುಂಬ ಕನ್ಫ್ಯೂಸ್ ಇದೆ. ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮತ್ತು ಇರ್ವಿನ್ ಫ್ಯಾಕ್ಟ್. ಫ್ರೆಂಡ್ಸ್, ನಿಮಗೆ ಒಂದು ಗೊತ್ತಿರಲಿ, ಇರ್ವಿನ್ ಫ್ಯಾಕ್ಟ್, ಈ ಇರ್ವಿನ್ ಫ್ಯಾಕ್ಟ್ ಒಪ್ಪಂದದೊಂದಿಗೆ ಏನಾಗುತ್ತೆ ಅಂದರೆ ಗಾಂಧೀಜಿ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಪಾರ್ಟಿಸಿಪೇಷನ್ ಮಾಡ್ತಾರೆ. 1931 March 5ನೇ ತಾರೀಕು ಇರ್ವಿನ್ ಫ್ಯಾಕ್ಟ್ ಆಗುತ್ತೆ. ಫೋರ್ತಲ್ಲಿ ಯಾವುದು ಬರುತ್ತೆ? ಇರ್ವಿನ್ ಫ್ಯಾಕ್ಟ್ ಬರುತ್ತೆ. ಅದು 3rd ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾದರೆ ಲಾಸ್ಟ್ ಏನಾಗುತ್ತೆ? ಇರ್ವಿನ್ ಫ್ಯಾಕ್ಟ್ ಆದಮೇಲೆ ಮಾರ್ಚಲ್ಲಿ ಅದೇ ವರ್ಷ 1931 September ರಿಂದ December ವರೆಗೂ ಇಂಗ್ಲೆಂಡಿನಲ್ಲಿ ಏನಾಗುತ್ತೆ? ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಗಾಂಧೀಜಿಯವರು ಭಾಗವಹಿಸಿರ್ತಾರೆ. ಅದು ಲಾಸ್ಟ್ ಆಪ್ಷನ್ಸ್ ಆಗುತ್ತೆ. ಹಾಗಾದರೆ 2ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ನಿಮಗೆ ಗೊತ್ತಾಯಿತು. ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಫಸ್ಟ್ ಆಗುತ್ತೆ, ನೆಕ್ಸ್ಟು ಸಬರಮತಿ ಆಗುತ್ತೆ, ಇರ್ವಿನ್ ಫ್ಯಾಕ್ಟ್ ಆಗುತ್ತೆ, ಲಾಸ್ಟ್ ಏನಾಗುತ್ತೆ? ಸೆಕೆಂಡ್ ರೌಂಡ್ ಕಾನ್ಫರೆನ್ಸ್ ಆಗುತ್ತೆ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂದರೆ ಸಿ. ಸರಿಯಾದ ಉತ್ತರ ಯಾವುದು ಅಂದರೆ ಸಿ. ನೀವು FDA ಪ್ರಶ್ನೆ ಮತ್ತು STA ಪ್ರಶ್ನೆಗಳಲ್ಲಿ ಸ್ವಲ್ಪ ಈ ಪೊಲೀಸ್ PSI ಪ್ರಶ್ನೆಗಳಿಗಿಂತ ಸ್ವಲ್ಪ ಚಾಲೆಂಜಿಂಗ್ ಪ್ರಶ್ನೆಗಳು ಇಲ್ಲಿದೆ. ಹಾಗಾಗಿ ನೋಡಿ, ಎಲ್ಲ ಚಾಪ್ಟರ್ ಬಗ್ಗೆನೂ ನಾನು ಕ್ವೆಶನ್ಸ್ ಬಂದಾಗ ಆಯಾ ಚಾಪ್ಟರ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಇದು ನಿಮಗೆ ಒಂದು ಬಾರಿ ರಿವಿಷನ್ ಮಾಡ್ದಂಗೆ ಆಗುತ್ತೆ, ಪುನರ್ ಮನನ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಕ್ವೆಶನ್ ಅನಾಲಿಸಿಸನ್ನು. ಗೋ ಟು ದ ನೆಕ್ಸ್ಟ್ ಕ್ವೆಶನ್ ಫ್ರೆಂಡ್ಸ್. ಇಲ್ಲಿ ಒಂದು ಡೆಫಿನೇಷನ್ಸ್ ರೀತಿಯಲ್ಲಿ ಕ್ವೆಶನ್ಸ್ಗಳನ್ನ ಕೊಡ್ತಾ ಹೋಗಿದ್ದಾನೆ. ಇದು ಸ್ವಲ್ಪ ನಿಮಗೆ ಕಷ್ಟವಾದ ಪ್ರಶ್ನೆ. ಏನಿದೆ ಅಂತ ನೋಡೋಣ. ಯಾವುದೇ ಆಕಾರ ಅಂದರೆ ಯಾವುದೇ ಆಕಾರ ಅಥವಾ ರೂಪದಲ್ಲಿ ಸಹಕಾರ ಅಂದರೆ ಸಹಕಾರವನ್ನು ಸೈತಾನಿಕ ಅಲ್ಲಿ ನಾನು ಬೋಲ್ಡ್ ಮಾಡಿದ್ದೇನೆ. ಸೈತಾನಿಕ ಅಂದರೆ ಹೆಚ್ಚು ಗಾತ್ರದ ಅಥವಾ ದೊಡ್ಡ ಸೈತಾನಿಕ ಸಹಕಾರದೊಂದಿಗೆ ನೀಡುವುದು ಪಾಪ ಅಂತ. ಯಾರಿಗೆ ನೀಡ್ತಕ್ಕಂಥದ್ದು ಈ ಸಹಕಾರವನ್ನು ಸರಕಾರಕ್ಕೆ ನೀಡ್ತಕ್ಕಂಥದ್ದು ಪಾಪ ಅಂತ ಗಾಂಧೀಜಿ ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಪ್ರಶ್ನೆ. ಗಾಂಧೀಜಿಯವರು ಯಾವ ಸಂದರ್ಭದಲ್ಲಿ ಅಂತ ನಿಮಗೆ ಕ್ವಿಟ್ ಇಂಡಿಯಾ ಕೇಳಿದ್ರೆ ಅವಾಗೇನು ಹೇಳಿದರು? ಡುವಾರ್ಡೈ ಅಂತ ಹೇಳಿದರು. ಈ ಥರದ್ದೆಲ್ಲ ಪ್ರಶ್ನೆ ಜೊತೆ ಇದೊಂದು ಹೊಸ ಪ್ರಶ್ನೆ ಬಂದಿದೆ. ನೋಡಿ, ಈ ಸೈತಾನಿಕ ದೊಡ್ಡ ಗಾತ್ರದ ಸಹಕಾರವನ್ನು ನಾವು ನೀಡಬಾರ್ದು ಅಂತ ಕೇಳಿದಾಗ ಇದಕ್ಕೆ 4 ಆಪ್ಷನ್ಸ್ ಕೊಟ್ಟಿದ್ದಾನೆ. ರೌಲತ್ ಆ್ಯಕ್ಟ್ ಇದೆ, ಜಲಿಯನ್ ವಾಲಾಬಾಗ್ ಮೆಸಾಕರ್ ಇದೆ, ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದೆ, ಮೇಲಿನ ಎಲ್ಲವೂ ಅಂತಿದೆ. ಈ ಮೇಲಿನ ಎಲ್ಲವಕ್ಕೂ ಸಂಬಂಧಿಸಿದಂತೆ ಪ್ರಶ್ನೆ ಈ ಥರ ಇರುತ್ತಾ ಅಂತ ನೋಡೋದಾದ್ರೆ, ನೋಡಿ, ನಿಮಗೆ ರೌಲತ್ ಆ್ಯಕ್ಟ್ ಗೊತ್ತಿದೆ. 1919
ಪ್ರಪ್ರಥಮ ಬಾರಿಗೆ ಗಾಂಧೀಜಿಯವರ ತಾಳ್ಮೆಯ ಕಟ್ಟೆ ಒಡೆದು ಏನು ಮಾಡ್ತಾರೆ ಈ ರೌಲತ್ ಆಕ್ಟ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರೆ ಅಂತಕಂತದ್ದು ಬ್ಲ್ಯಾಕ್ ಆಕ್ಟ್ ಅಂತಲೂ ಕರಿತೀವಿ ನೆನಪಿರಲಿ. ಆದರೆ ಗಾಂಧೀಜಿಯವರು ಭಾಗವಹಿಸಿದ ಮೇಲೆ ಒಂದು ಅಮಾನುಷ ಕೃತ್ಯ ಜಲಿಯನ್ ವಾಲಾಬಾಗ್ 1919 ಏಪ್ರಿಲಲ್ಲಿ ಏನು ನಡೀತದೆ 13ನೇ ತಾರೀಕು ಆ ಸಂದರ್ಭದಲ್ಲಿ ಆದಂತಹ ಘಟನೆಯನ್ನು ಕುರಿತು ಈ ಸೈತಾನಿಕ ಅಂದ್ರೆ ಈ ದೊಡ್ಡ ಗಾತ್ರದ ಸಹಕಾರವನ್ನು ನೀವು ಬ್ರಿಟಿಷರಿಗೆ ನೀಡಬೇಡಿ ಅಂತಕ್ಕಂಥದ್ದು ಗಾಂಧೀಜಿಯವರು ಹೇಳ್ತಾರೆ. ಆದರೆ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಗಾಂಧೀಜಿಯವರು ಏನು ಹೇಳ್ತಾರೆ ಅಂದರೆ ಪೂರ್ಣ ಸ್ವರಾಜ್ಯ ಮತ್ತು ಸ್ವತಂತ್ರದ ಬೇಡಿಕೆಯನ್ನು ಮುಂದಿಡ್ತಾರೆ, ಆದರೆ ಫೇಲ್ಯೂರ್ ಆಗ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಬಿ, ಪಂಜಾಬಿನಲ್ಲಿ ಜಲಿಯನ್ ವಾಲಾಬಾಗ್ ದುರಂತ ಏನು ನಡೆಯುತ್ತೆ ಆ ಸಂದರ್ಭಕ್ಕೆ ಅಥವಾ ಆ ಈವೆಂಟ್ಸ್ಗೆ ಗಾಂಧೀಜಿಯವರು ಈ ಥರ ಹೇಳಿದರು ಅಂತ. ಓಕೆ ಫ್ರೆಂಡ್ಸ್, ಗೋ ಟು ದ ನೆಕ್ಸ್ಟ್ ಕ್ವೆಶನ್ಸ್. ನೀವು ಇಲ್ಲಿ ಒಂದು ಕ್ವೆಶನ್ಸ್ ಇದೆ, ಕ್ರಿಸ್ತ ಶಕ ಅದೀಗ ಸಾಮಾನ್ಯ ಶಕ ಅಂತ ಕರಿತೀವಿ, ಚೇಂಜ್ ಮಾಡಬೇಕು. 1942ರಲ್ಲಿ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ ಮೂಮೆಂಟ್ 1942 ಚಳವಳಿ ಪ್ರಾರಂಭವಾದಾಗ ಭಾರತದ ವೈಸರಾಯಿ ಆಗಿದ್ದವರು ಯಾರು ಅಂತ ನೋಡಿ. ತುಂಬ ಇಂಪಾರ್ಟೆಂಟ್ ಟಾಪಿಕ್ಕಲ್ಲಿ ನಿಮಗೆ ಈ ಥರ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಅಲ್ಲಿ ಆಪ್ಷನ್ ಲಿನ್ಲಿತ್ಗೋ ಇದೆ, ವೆಲ್ಲಿಂಗ್ಟನ್ ಇದೆ, ವೆವೆಲ್ ಇದೆ, ಮೇಲಿನ ಯಾವುದೂ ಅಲ್ಲ ಅಂತಿದೆ. ನೀವು ಬಂಗಾಳ ವಿಭಜನೆ ಕರ್ಜನ್ನಿಂದ ಹಿಡಿದ್ಬಿಟ್ಟು ಲಾಸ್ಟ್ ಮೌಂಟ್ ಬ್ಯಾಟನ್ವರೆಗೂ ಇಷ್ಟು ಜನ ಒಂದು 10 ಮೆಂಬರ್ಸ್ ವೈಸರಾಯಿಗಳನ್ನ ತುಂಬ ಚೆನ್ನಾಗಿ ನೆನಪಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಒಂದು ಪ್ರತಿ ಎಕ್ಸಾಮಲ್ಲೂ ಒಂದು ಕ್ವೆಶನ್ಸ್ ಬಂದೇ ಬರುತ್ತೆ. ಹಾಗಾದರೆ ಕ್ವಿಟ್ ಇಂಡಿಯಾ ಮೂಮೆಂಟ್ ನಡೆದಾಗ ಭಾರತದ ವೈಸರಾಯಿ ಯಾರಿದ್ರು ಅನ್ನೋದು ನಮಗೆ ಬೇಕಾದಂಥ ಒಂದು ವಿಷಯ. ನೋಡಿ, ಲಿನ್ಲಿತ್ ಗೋ ಅಂತಕ್ಕಂಥವ್ರು ಏನು 1936ರಿಂದ 1944ರವರೆಗೆ ಭಾರತದ ವೈಸರಾಯಿ ಆಗಿರ್ತಾರೆ. ಅವರ ಕಾಲದಲ್ಲಿ ನಡೆದಂಥದ್ದು ಕ್ವಿಟ್ ಇಂಡಿಯಾ ಮೂಮೆಂಟ್. ಈ ಕ್ವಿಟ್ ಇಂಡಿಯಾ ಮೂಮೆಂಟ್ ನಡೆದಾಗ INC ಅಧ್ಯಕ್ಷರು ಯಾರಾಗಿದ್ರು ಅಂತಲೂ ಕೇಳಿದರೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು. ಹಾಗಾದರೆ ಕ್ವಿಟ್ ಇಂಡಿಯಾ ಮೂಮೆಂಟ್ ಅಂತ ನಾನು ಇಯರ್ ಹೇಳಿದೆ, ಈಗ ಲಿನ್ಲಿತ್ ಗೋ ಅವರು 1936ರಿಂದ 1944ರವರೆಗೆ ವೆವೆಲ್ ಬರೋವರೆಗೂ ಇದ್ರು ಅಂತಕ್ಕಂಥದ್ದು ಫಸ್ಟ್ ಆಪ್ಷನ್ಸ್ ನೋಡ್ತಾ ಹೋಗೋದಾದರೆ. ನಿಮಗೆ ಡ್ಯೂರಿಯೇಷನ್ ಹೇಳಿದಾಗ ನಿಮಗೆ ಗೊತ್ತಾಗುತ್ತೆ ಯಾರಿದ್ರು ಅಂತ. ನೆಕ್ಸ್ಟ್ ವೆಲ್ಲಿಂಗ್ಟನ್ ಅಂತಿದೆ, ಫಸ್ಟ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಇರುವಿನ ಇರ್ತಾರೆ 1931. ನೆಕ್ಸ್ಟ್ 1931 ಅದೇ ವರ್ಷದಿಂದ 1936ರವರೆಗೆ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಡೆದಾಗ ಇದ್ದಂಥವ್ರು ಯಾರು ಅಂತ ಕೇಳಿದರೆ ಈ ವೆಲ್ಲಿಂಗ್ಟನ್ ಕ್ವೆಶನ್ಸ್ ಬಂದಿದೆ. ಹಾಗಾದರೆ ವೆವೆಲ್ ನೋಡೋದಾದರೆ 1944ರಿಂದ 1947 ಅಲ್ಲಿಗೆ ಸಂಬಂಧಿಸಿದಂತೆ ಲಾರ್ಡ್ ಮೌಂಟ್ ಬ್ಯಾಟನ್ ಬರೋವರೆಗೂ ಮಾರ್ಚ್ವರೆಗೂ ಯಾರಿರ್ತಾರಂದರೆ ಈ ವೆವೆಲ್ ಅಂತಕ್ಕಂಥವ್ರು ಇರ್ತಾರೆ. ಹಾಗಾದರೆ ಕ್ವಿಟ್ ಇಂಡಿಯಾ ಮೂಮೆಂಟ್ ನಡೆದಾಗ ಭಾರತದಲ್ಲಿ ಇದ್ದಂಥ ವೈಸರಾಯ್ ಯಾರು ಅಂತ ಗೊತ್ತಾಯಿತು, ಲಿನ್ಲಿತ್ ಗೋ ಅಂತಕ್ಕಂಥವ್ರು. ಓಕೆ ಫ್ರೆಂಡ್ಸ್, ಈಗ ನಾನು ಮೂರು ಜನದ ಬಗ್ಗೆ ಹೇಳಿದೆ, ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಇದ್ದರು ಅಥವಾ ವೆವೆಲ್ ಕಾನ್ಫರೆನ್ಸ್ 1945ರಲ್ಲಿ ಸಿಮ್ಲಾ ಕಾನ್ಫರೆನ್ಸ್ ಏನು ನಡೀತು ಅವಾಗ ಯಾರಿದ್ರು ವೆವೆಲ್ ಅವರು ಇದ್ದರು ಅಂತಕ್ಕಂಥದ್ದು. ನೆಕ್ಸ್ಟ್ ಗೋ ಟು ದ ನೆಕ್ಸ್ಟ್ ಕ್ವೆಶನ್ಸ್. ನೋಡಿ, ಈ ಪ್ರಶ್ನೆ ಸ್ವಲ್ಪ ತೇರಿ ಥರ ಇದೆ, ಒಂದು ತೇರಿ ರೂಪದಲ್ಲಿ ಈ ಸೋಷಿಯಲ್ ರಿಫಾರ್ಮ್ ಮೂಮೆಂಟಲ್ಲಿ ಯಾರು ಈ ಇವೆಂಟ್ಸನ್ನು ಈ ಹೆಸರುಗಳನ್ನು ಬಡಿದು ರಿನೈಸೆನ್ಸ್ ಮೂಮೆಂಟಲ್ಲಿ ಅಂತ ಇಲ್ಲಿದೆ. ನೋಡಿ, ಭಾರತಕ್ಕೆ ಸ್ವಯಂ ಆಡಳಿತ ಸಹಕಾರವನ್ನು ಅಂದರೆ ಸೆಲ್ಫ್ ಆಗಿ ಸ್ವಯಂ ಆಕಾರ ಸರ್ಕಾರವನ್ನು ಆಧುನಿಕ ಷರತ್ತುಗಳಲ್ಲಿ ಅಥವಾ ಆಧುನಿಕ ಷರತ್ತುಗಳಡಿಯಲ್ಲಿ ಪ್ರಾಚೀನ ಭಾರತದ ಜೀವನವನ್ನು ಪೂರೈಸುವಂತಿರಬೇಕು ಮತ್ತು ಅಂತಿಮವಾಗಿ ವೇದಾಂತ ಆದರ್ಶಕ್ಕನುಗುಣವಾಗಿರಬೇಕು ಎಂದು ಪ್ರತಿಪಾದಿಸಿದ ರಾಷ್ಟ್ರೀಯವಾದಿಗಳು ಯಾರು? ನೋಡಿ, ಈ ನ್ಯಾಷನಲ್ ಮೂಮೆಂಟಲ್ಲಿ ಯಾವ ರಾಷ್ಟ್ರೀಯವಾದಿ ಈ ಭಾರತಕ್ಕೆ ಸ್ವಯಂ ಆಡಳಿತ ಸೆಲ್ಫ್ ಅಡ್ಮಿನಿಸ್ಟ್ರೇಷನ್ ಬೇಕು ಅಂತಕ್ಕಂಥ ಕಾನ್ಸೆಪ್ಟನ್ನು ಕೊಟ್ಟರು ಅಂತಕ್ಕಂಥದ್ದು ನೋಡ್ತಾ ಹೋಗೋದಾದರೆ, ಇಲ್ಲಿ ಇಷ್ಟು ಜನದ ಬಗ್ಗೆ ನೀವು ಓದಿರ್ತೀರ ಫ್ರೀಡಮ್ ಮೂಮೆಂಟಲ್ಲಿ ಮತ್ತು ರಿನೈಸೆನ್ಸಲ್ಲಿ ಸಾಮಾಜಿಕ ಸುಧಾರಣೆ. ರಾಜರ ಮೋಹನ್ ರಾಯ್ ಅವರಿಗೆ ಗೊತ್ತಿದೆ ನಿಮಗೆ, ಆತ್ಮೀಯ ಸಭಾ ಇರ್ಬೋದು, ಬ್ರಹ್ಮ ಸಭಾ ಇರ್ಬೋದು, ಮತ್ತು ಇಂಗ್ಲೆಂಡಿನಲ್ಲಿ ಹೋಗಿ ಮರಣ ಹೊಂದೋರು ಇರ್ಬೋದು, ಮತ್ತು ಅವರು ಫಾದರ್ ಆಫ್ ಇಂಡಿಯನ್ ರಿನೈಸೆನ್ಸಿಗೆ ಸಂಬಂಧಿಸಿದಂತೆ ಸತಿ ಸಹಗಮನ ನಿಷೇಧ ಕಾಯ್ದೆಗೆ ಏನು ಮಾಡಿದವರು, ಹೋರಾಡಿದಂಥವ್ರು ಅಂತಕ್ಕಂಥದ್ದು ಇದು ಕಾನ್ಸೆಪ್ಟ್ ನಿಮಗೆ ಗೊತ್ತಿರಲಿ. ಆದರೆ ಸ್ವಯಂ ಆಡಳಿತದ ಬಗ್ಗೆ ಅವ್ರು ಮಾತಾಡಲಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್, ಗೋಖಲೆ ಅವರು ಗಾಂಧೀಜಿಯ ರಾಜಕೀಯ ಗುರುವಾಗಿ ಗಾಂಧೀಜಿಯ ಮೂಲಕ ಅಸಹಕಾರದ ಮೂಲಕ ರಾಜಕೀಯವನ್ನು ಪಡಿಬೇಕು ಅಂತಕ್ಕಂಥದ್ದು ಅವರ ಉದ್ದೇಶವಾಗಿತ್ತು ಅಂತಕ್ಕಂಥದ್ದು, ಒಬ್ಬ ಮಾಡರೇಟರ್ ಆಗಿದ್ದರು ಗೋಖಲೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ನೋಡಿ, ಈ ಗೋಖಲೆ ಅವರ ಸರ್ವೆಂಟ್ ಆಫ್ ಇಂಡಿಯಾ ಅದರೆಲ್ಲದರ ಬಗ್ಗೆ ನಾನು ಲಾಸ್ಟ್ ಕ್ಲಾಸಲ್ಲಿ ಮಾತಾಡಿದ್ದೇನೆ. ಆದರೆ ಅರವಿಂದ ಘೋಷ್ ಅವರು ಏನು, ಅರವಿಂದ ಘೋಷ್ ಅವರು ಒಂದು ನವೀನ ರೀತಿಯ ಒಂದು ಥಾಟ್ಸನ್ನು ತಂದರು, ಅದೇ ಈ ಎಕ್ಸ್ಟ್ರೀಮಿಸ್ಟ್ ತೀವ್ರಗಾಮಿಗಳು.
ಈ ತೀವ್ರಗಾಮಿಗಳು ಅಂತ ಕಾನ್ಸೆಪ್ಟ್ ಅನ್ನ ಲಾಲ್ ಬಾಲ್ ಪಾಲ್ ಮತ್ತೆ ಅರವಿಂದ ಘೋಷ್ ಮತ್ತೆ ಇವರು ನಾಲ್ಕು ಜನ ಏನು ಹೋರಾಟವನ್ನು ಮಾಡಿದ್ರು ಅಂತಕ್ಕಂಥದ್ದು ವಿಜಯ್ ರಾಘವಾಚಾರ್ಯ ಒಬ್ಬರು ಇರ್ತಾರೆ, ಐದು ಜನ ತೀವ್ರಗಾಮಿಗಳಲ್ಲಿರ್ತಾರೆ. ಆ ಅರವಿಂದ ಘೋಷ್ ಏನಿದ್ದಾರೆ ಈ ಕಾನ್ಸೆಪ್ಟನ್ನು ತಂದರು. ಅವರು ಬಂಗಾಳದವರು, ಅವರು ನ್ಯೂ ಲ್ಯಾಂಪ್ ಫಾರ್ ವರ್ಲ್ಡ್ ಅಂತಕ್ಕಂಥ ಟೈಟಲನ್ನು ಕರಿತೇವೆ. ಸಾವಿತ್ರಿ ದ ಡಿವೈನ್ ಅಂತಕ್ಕಂಥ ಕೃತಿಯನ್ನು ನೀವು ಅವ್ರದ್ದು ನೋಡ್ಬೋದು. ಬಂಗಾಳದಲ್ಲಿ ಅನುಶೀಲನಾ ಸಮಿತಿಯನ್ನು ತಂದವರು. ಹಾಗೆ ಲಾಸ್ಟ್ ಪಿ ಎಸ್ ಎಲ್ಲಿ ಅರವಿಲ್ಲೆಯಲ್ಲಿ ಅರವಿಂದ ಆಶ್ರಮವನ್ನು ಪಾಂಡಿಚೇರಿಯಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡಿದವರು ಈ ಅರವಿಂದ ಘೋಷ್ ಅವರೇ. ಈ ಒಂದು ಕಾನ್ಸೆಪ್ಟ್ ಅಥವಾ ಈ ಹೇಳಿಕೆಗಳನ್ನ ನೀಡಿದವರು. ಅನಬಿಸೆಂಟ್ ಅವ್ರ ಬಗ್ಗೆ ಗೊತ್ತಿದೆ, ಓಮ್ರು ಲೀಗ್ ಬಗ್ಗೆ ಇರ್ಬೋದು, ಅಥವಾ ಅವರ ಕಾಮನ್ವೆಲ್ ಪತ್ರಿಕೆ ಇರ್ಬೋದು, ಅಥವಾ ನ್ಯೂ ಇಂಡಿಯಾ ಪತ್ರಿಕೆ ಇರ್ಬೋದು, ಅವರ ಥಿಯೋಸಫಿಕಲ್ ಸೊಸೈಟಿ ಇರ್ಬೋದು, ಇದೆಲ್ಲದರ ಬಗ್ಗೆ ಓದಿರ್ತಾರೆ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾರು ಅಂದರೆ ಅರವಿಂದ ಘೋಷ್. ನವೀನ ರೀತಿಯ ಒಂದು ತೀವ್ರಗಾಮಿ ಕಾನ್ಸೆಪ್ಟನ್ನು ಒಂದು ಕಿರೀಟವನ್ನು ತಂದವರು. ಆ ಕಾನ್ಸೆಪ್ಟ್ ಯಾರು ಅಂದರೆ ಇವರು ಅಂತಕ್ಕಂಥದ್ದು ನಿಮಗೆ ನೆನಪಿಲ್ಲ. ಓಕೆ ಫ್ರೆಂಡ್ಸ್, ಗೋ ಟು ದ ನೆಕ್ಸ್ಟ್ ಕ್ವೆಶನ್ಸ್. ಈ ಕೊಲಾನಿಸಮ್ಗೆ ಸಂಬಂಧಿಸಿದಂತೆ ಕೊಲೋನಿಯಲಿಸಮಲ್ಲಿ ಬಂದಂತಹ ವಸಾಹತುಶಾಹಿಯಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಮುಂಬೈಯಲ್ಲಿ ನಡೆದಂಥ ಘಟನೆಗಳನ್ನು ಕೇಳಿದ್ದಾರೆ. ಪ್ರಶ್ನೆ ಹೀಗಿದೆ, ಓದೋಣ ಏನಿದೆ ಅಂದರೆ, ಈ ವಸಾಹತು ಅವಧಿಯಲ್ಲಿ ಕೆಲವು ಸಾಮಾಜಿಕ ಸುಧಾರಕರು ಮತ್ತು ಅವರ ಸಂಸ್ಥೆಗಳನ್ನು ಇಲ್ಲಿ ನೀಡಲಾಗಿದೆ. ಇವುಗಳಲ್ಲಿ ಕೊಟ್ಟಿರುವ ಸಂಕೇತವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ಸರಿಯಾದ ಕ್ರಮದಲ್ಲಿ, ಫಾರ್ ಎಕ್ಸಾಂಪಲ್, ಇಷ್ಟು ಸಂಸ್ಥೆಗಳು ಮಹಾರಾಷ್ಟ್ರದಲ್ಲಿ ಆ ಸಂದರ್ಭದಲ್ಲಿ ಆದಂತಹ ಘಟನೆಗಳು. ಫಸ್ಟ್ ಒಂದಿದೆ ಸೇವಾ ಸದನ ಅಂತಿದೆ. ನೋಡಿ, ಮಹಾರಾಷ್ಟ್ರದ ಪುಣೆಯಲ್ಲಿ ಸೇವಾ ಸದನ ಅಂತಕ್ಕಂಥದ್ದು 1915 ರಾಮಾಬಾಯಿ ರಾನಡೆ ಅಂತಕ್ಕಂಥವ್ರು, ಯಾರು ರಾಮಾಬಾಯಿ ರಾನಡೆ ಅಂತಕ್ಕಂಥವ್ರು ಫೌಂಡ್ ಮಾಡಿದ್ರು ಇದನ್ನು. ಯಾವುದನ್ನು? ಸೇವಾ ಸದನ. ನೆಕ್ಸ್ಟ್ ಕೇಳ್ಬೋದು ಎಕ್ಸಾಮಲ್ಲಿ. ಅದರಲ್ಲೇ ಮಹರ್ಷಿ ಲೀಗ್ ಅಂತಿದೆ, ಅದು ರಾಂಗ್ ಆಗಿದೆ ಫಸ್ಟ್ ಆಪ್ಷನ್ಸ್. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ಸಲ್ಲಿ ಏನಿದೆ, ಸೋಷಿಯಲ್ ಸರ್ವಿಸ್ ಲೀಗ್ ಅಂತ ಇದೆ, ಅಲ್ಲಿ ಚಂದವಾರ್ ಬಾಯಿ ಅಂತಕ್ಕಂಥದ್ದಿದೆ. ಇದು ಸಹ 1911 ಮಹಾರಾಷ್ಟ್ರದಲ್ಲಿ ಸೋಷಿಯಲ್ ಸರ್ವಿಸ್ ಲೀಗ್ ಅಂತಕ್ಕಂಥದ್ದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿದವರು ಯಾರು ಅಂತಕ್ಕಂಥದ್ದು ನೋಡೋದಾದರೆ ನಾರಾಯಣ್ ಜೋಶಿ ಅಂತಕ್ಕಂಥದ್ದು, ನಾರಾಯಣ್ ಮೆಹುಲ್ ಜೋಶಿ ಅಂತಕ್ಕಂಥವರು ಇದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಫಸ್ಟ್ ಆ್ಯಂಡ್ ಸೆಕೆಂಡ್ ಎರಡು ಆಪ್ಷನ್ಸ್ ಈ ಮ್ಯಾಥಲ್ಲಿ ರಾಂಗ್ ಆಗಿದೆ ಸೊಸೈಟಿಗೆ ಸಂಬಂಧಿಸಿದಂತೆ. ನೆಕ್ಸ್ಟ್ ಎರಡು ಆಪ್ಷನ್ಸ್ ನಿಮಗೆ ಗೊತ್ತಿದೆ, ಸರ್ವೆಂಟ್ ಆಫ್ ಇಂಡಿಯನ್ ಸೊಸೈಟಿ ಜಿ ಕೆ ಗೋಖಲೆ, ಕರೆಕ್ಟ್ ಇದೆ 1905. ಈ ಹಾಗೆ ಶಾರದಾ ಸದನಕ್ಕೆ ಸಂಬಂಧಿಸಿದಂತೆ ಪಂಡಿತ್ ರಾಮಾಬಾಯಿ ಅವರದು ಸಹ ಸರಿಯಾದ ಉತ್ತರ ಅಂತಕ್ಕಂಥದ್ದು ನೋಡ್ಬೋದು. ಮಹಾರಾಷ್ಟ್ರದಲ್ಲಿ ಸೋಷಿಯಲ್ ರಿಫಾರ್ಮ್ ಮೂಮೆಂಟಲ್ಲಿ ಆದಂತಹ ಒಂದು ಸುಧಾರಣೆಯನ್ನು ಬ್ರಿಟಿಷ್ ಇಂಡಿಯಾದಲ್ಲಿ ತಂದದ್ದು. ಹಾಗಾಗಿ ಈ ಎರಡು ಆಪ್ಷನ್ಸ್ 3 ಮತ್ತು 4 ಸರಿಯಾಗಿದೆ ಅಂತ ನಮಗೆ ಗೊತ್ತಾಯಿತು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, 3 ಮತ್ತು 4 ಕರೆಕ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಹೋಯಿತು. ಈ ರೀತಿ ಪ್ರಶ್ನೆಗಳು ಸಹ FDAಯಲ್ಲಿ KSL ಕೇಳೋವಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮಾಡರ್ನಿಸ್ಟಿಯನ್ನು ಡೆಪ್ತಾಗಿ ವಿವರಣೆಯನ್ನು ಮಾಡ್ತಾ ಹೋಗಿದ್ದಾನೆ. ಎಸ್ ಫ್ರೆಂಡ್ಸ್, ನೆಕ್ಸ್ಟ್ ಕ್ವೆಶನ್ಸಲ್ಲಿ ನೋಡೋದಾದರೆ ಈ ಮಾಡರ್ನ್ ಆದಮೇಲೆ ಈಗ ಮಿಡಿವಲ್ ಹಿಸ್ಟ್ರಿಯಲ್ಲಿ ಒಂದು ಕ್ವೆಶನ್ಸ್ ಕೇಳಿದ್ದಾನೆ. ಏನು ಕೇಳಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋದು. ಕೆಳಗಿನ ಯಾವ ಮೊಘಲ್ ದೊರೆಯು ಇಸ್ಲಾಂ ಕಾನೂನನ್ನು, ಇಸ್ಲಾಂ ಲಾ ಏನಿದೆ, ಫತ್ವಾ ಇ ಅಲಂಗೀರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸಿ ಪರಿಚಯಿಸಿದರು ಅಂತಕ್ಕಂಥದ್ದು. ಈ 6 ಜನ ಮೊಘಲ್ ಚಕ್ರವರ್ತಿಗಳಲ್ಲಿ ಜೀವಂತ ಸಂತು ಅಥವಾ ಅಲಂಗೀರ್ ಅಂತಕ್ಕಂಥ ಟೈಟಲ್, ದಾರಕೃಷ್ಣನ ಕೊಂದು ಅಲಂಗೀರ್ ಶಹಜಾನನ ಮಗವಾಗಿ ಅಲಂಗೀರ್ ಅಂತಕ್ಕಂಥ ಟೈಟಲ್ನ ಪಡೆದವನು ಯಾರು ಅಂತ ನಿಮಗೆ ಕ್ವೆಶನ್ಸ್ ಕೇಳ್ಬೋದು. ಜೀವಂತ ಸಂತು, ಲೈವಿಂಗ್ ಸೈಂಟ್ ಅಂತಕ್ಕಂಥ ಪ್ರಶ್ನೆ ಲಾಸ್ಟು ಅಸ್ಟನ್ ಪ್ರೊಫೆಸರಲ್ಲೂ ಬಂದಿದೆ. ಈ ಥರದ ಗಮನಿಸಿದಾಗ ಈ ದಕ್ಷಿಣ ಭಾರತದಲ್ಲಿ 25 ವರ್ಷಗಳ ಕಾಲ ಇದ್ದು ಪಕ್ಕ ಅಥವಾ ಕಟ್ಟ ಮುಸ್ಲಿಂ ಒಂದು ಧರ್ಮವನ್ನು ಪ್ರಚಾರ ಮಾಡೋದಕ್ಕೆ ಇದ್ದಂಥವನು ಯಾರು ಅಂದರೆ ಔರಂಗಜೇಬ್. ಹಾಗಾಗಿ ಆಪ್ಷನ್ ಎ ಔರಂಗಜೇಬ್ ಇದೆ. ಔರಂಗಜೇಬ್ ಈ ಫತ್ವಾ-ಇ ಅಲಂಗೀರ್ ಅಂತಕ್ಕಂಥದ್ರ ಮೂಲಕ ಇಸ್ಲಾಂ ಕಾನೂನನ್ನು ತಂದ ಅಂತಕ್ಕಂಥದ್ದು ನಾವು ಪುಸ್ತಕಗಳಲ್ಲಿ ಓದಿರ್ತೀವಿ. ಅಕ್ಬರ್ ಗೊತ್ತಿದೆ, ಅಕ್ಬರ್ ಮಾಡಿದ್ದು ನಿಮಗೆ ದೀನ್ ಇಲಾಹಿ ಬಗ್ಗೆ ನೆನಪಿರಬೇಕು. 1581-82 ಸುಮಾರಿಗೆ ಇಬಾದತ್ ಮಹಲಲ್ಲಿ ಫತೇಪುರ್ ಸಿಕ್ರಿಯಲ್ಲಿ ಅಕ್ಬರ್ ಸರ್ವ ಧರ್ಮ ಸಹಿಷ್ಣುವಾದಂತಹ ದೀನ್ ಇಲಾಹಿಯನ್ನು ಜಾರಿಗೆ ತರ್ತಾನೆ. ಜಹಾಂಗೀರ್ ಈ ಮೊಘಲರ ಕಾಲದ ಚಿತ್ರಕಲೆಯ ಪಿತಾಮಹ ಅಂತ ಕರೀತಾರೆ. ಈ ಶಹಜಾನನನ್ನು ಏನು ಕರಿತೀವಿ, ಸೌಧಗಳು ಅಥವಾ ಕಟ್ಟಡಗಳೇನಿದೆ ಈ ಮೊಘಲರ ಕಾಲದ ಸುವರ್ಣಯುಗಗಳಲ್ಲಿ ಇದ್ದಂತಹ ಒಂದು ಕಟ್ಟಡದ ನಿರ್ಮಾಪಕ ಅಂತ ಕರೀತೇವೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಔರಂಗಜೇಬ್. ಓಕೆ ಫ್ರೆಂಡ್ಸ್, ಈಗ ನಾವು ಇಷ್ಟು ಕ್ವೆಶನ್ಸ್ ಮೊಘಲ್ ಅಥವಾ ಮಿಡಿವಲ್ ಇಂಡಿಯಾದಲ್ಲಿ ಈ ಪ್ರಶ್ನೆಯನ್ನು ನೋಡಿದ್ವಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡೋಣ. ಮತ್ತೊಂದು ಕ್ವೆಶನ್ಸ್ ಬಂದಿದೆ, ಲಾಸ್ಟ್ PSLಯಲ್ಲಿ ಡಿಸ್ಕಷನ್ ಮಾಡಿದ್ದೆ.
ಇದು ಡೈರೆಕ್ಟ್ ಕ್ವೆಶನ್ಸು, ನೀವು ಕಲ್ಚರಲ್ ಹಿಸ್ಟ್ರಿಯನ್ನು ಓದಬೇಕಾಗತ್ತೆ. ಮೊಘಲ್ ಡೈನೆಸ್ಟಿಯಲ್ಲಿ ಆಗ ಬರುತ್ತೆ. ಇಲ್ಲಿ ದಾರಕಿಶೋ ಪರ್ಷಿಯನ್ ಅಂದರೆ ಪರ್ಷಿಯನ್ಗೆ ಉಪನಿಷತ್ತನ್ನು ಭಾಷಾಂತರ ಮಾಡಿದ್ದು ಈ ಶೀರ್ಷಿಕೆ ಅಡಿಯಲ್ಲಿ ಅಂತ ಒಂದು ಇದೆ ಶೀರ್ಷಿಕೆ ಅಡಿಯಲ್ಲಿ. ನೋಡಿ, ಇದಕ್ಕೆ ಮೊಘಲ್ ಕಲ್ಚರಲ್ ಹಿಸ್ಟ್ರಿಯನ್ನು ಓದಬೇಕು. ಶಹಜಾನನ ಮಕ್ಕಳು ಶಹಜಾನನನ್ನು ಹೇಗೆ ಗೃಹಬಂಧನದಲ್ಲಿಟ್ಟರು, ಈ ದಾರಕಿಶ ಇರ್ಬೋದು, ಶಾ ಶುಜಾ ಇರ್ಬೋದು, ಮತ್ತು ಔರಂಗಜೇಬ್ ಇರ್ಬೋದು, ಮುರಾದ್ ಇರ್ಬೋದು, ಇವರೆಲ್ಲ ಬಂದಂಥ ಸಂದರ್ಭದಲ್ಲಿ ಈ ದಾರಕಿಶ ಅಂತಕ್ಕಂಥ ಒಬ್ಬ ರೈಟರ್ ಆಗ್ತಾನೆ, ವಿದ್ವಾಂಸ. ಈ ಪರ್ಷಿಯನ್ ಭಾಷೆಗೆ ಈ ಉಪನಿಷತ್ತು ಭಗವದ್ಗೀತೆಯನ್ನು ಟ್ರಾನ್ಸ್ಲೇಷನ್ ಮಾಡಿದವನು ಯಾರು ಅಂದರೆ ಇವನು. ಬಟ್ ಅದರ ಟೈಟಲ್ ಕೇಳಿದರೆ ಎಷ್ಟು ಟಫ್ ಇದೆ ನೋಡಿ ಪ್ರಶ್ನೆ. ಹಾಂ, ಇದರ ಟೈಟಲ್ ಯಾವುದಪ್ಪ ಅಂದರೆ ಅಲ್ ಇಪ್ರಿಟಾಸ್ ಅಂತ, ಪಿ ಇಟ್ರಿಸ್ ಅಂತಕ್ಕಂಥದ್ದು ಇದರ ಟೈಟಲ್ಲು. ಇದರ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಎ, ಅಲ್ ಪೀಟ್ರಿಸ್ ಅಂತಕ್ಕಂಥದ್ದು ಇದರ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗ್ಬೋದು. ಇದು ಸಹ ನೀವು ಕಲ್ಚರಲ್ ಹಿಸ್ಟ್ರಿ ಓದಬೇಕಾಗತ್ತೆ, ಇದಕ್ಕೆಲ್ಲ ಎಕ್ಸ್ಟ್ರಾ ಬುಕ್ಸ್ಗಳನ್ನು ಓದಬೇಕಾಗತ್ತೆ. ಎಕ್ಸ್ ಪ್ರಿನ್ಸ್ ಮತ್ತೆ ಈ ಮಧ್ವಾಚಾರ್ಯರಿಗೆ ಸಂಬಂಧಿಸಿದಂತೆ ಮಿಡಿವಲ್ ಇಂಡಿಯಾದಲ್ಲಿ ಈ ಸೋಷಿಯಲ್ ರಿಫಾರ್ಮ್ ಮೂಮೆಂಟಲ್ಲಿ ಓದಿರ್ತಾನೆ. ಇಲ್ಲಿ ಆಪ್ಷನ್ಸ್ ತುಂಬ ಈಸಿ, ನಿಮಗೊಂದು ಎರಡು ಆಪ್ಷನ್ಸ್ಗಳು ಗೊತ್ತಾದರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಶ್ರೀ ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಶಂಕರಾಚಾರ್ಯರು, ಬಸವೇಶ್ವರರ ಬಗ್ಗೆ ನೀವು ನೆನ್ಪಿಟ್ಕೋಬೇಕು. ಇಲ್ಲಿ ಪ್ರಶ್ನೆ ಹೀಗಿದೆ, ರಾಮಾನುಜ, ಮಧ್ವಾಚಾರ್ಯ, ನಿಂಬಕಾಚಾರ್ಯ ಮತ್ತು ವಲ್ಲಭಾಚಾರ್ಯ ಈ ನಾಲ್ಕು ಜನರನ್ನು ಕಾಲಾನುಕ್ರಮವಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರೋದನ್ನು ಸರಿಯಾದ ಉತ್ತರಗಳ ಸಂಕೇತಗಳನ್ನು ಆಯ್ಕೆ ಮಾಡಿ ಅಂತಿದೆ. ನಿಮಗೆ ರಾಮಾನುಜಾಚಾರ್ಯರು ಗೊತ್ತಿದೆ, ವಿಶಿಷ್ಟಾದ್ವೈತ, ಹೇಗೆ, ಫೋರ್ ಆಪ್ಷನ್ಸ್ ಇದೆಯಾ ಎಲ್ಲಾದರೂ ಇದೆ. ನೆಕ್ಸ್ಟ್ ಮಧ್ವಾಚಾರ್ಯರು ಹೇಳ್ತಾರೆ ದ್ವೈ, ಪರಮಾತ್ಮ ಮತ್ತು ಜೀವಾತ್ಮ ಬೇರೆ ಬೇರೆ, ದ್ವೈ ಎರಡು, ಒಂದಲ್ಲದ್ದು ಎರಡು ಅಂದರೆ ಅದು ದ್ವೈತ ಸಿದ್ಧಾಂತ. ಅದ್ವೈತ ಸಿದ್ಧಾಂತ ಶಂಕರಾಚಾರ್ಯದ್ದು. ದ್ವೈ ಅಂದರೆ ಎರಡು, ಜೀವಾತ್ಮ ಪರಮಾತ್ಮ ಬೇರೆ ಅಂತ ಹೇಳಿದ್ದು ಯಾರು ಅಂದರೆ ಮಧ್ವಾಚಾರ್ಯ. ಮಧ್ವಾಚಾರ್ಯ ದ್ವೈತ ಎಲ್ಲಿದೆ, ತ್ರೀ ಆಪ್ಷನ್ಸಲ್ಲಿದೆ, ತ್ರೀ ಆಪ್ಷನ್ಸಲ್ಲಿ. ಈಗ ಎಗೆ ಫೋರ್ ಆಯಿತು, ಬಿಗೆ ತ್ರೀ ಆಯಿತು, ಫಿನಿಶ್. ಯಾವುದಾದ್ರೂ ಇದೆಯಾ ಫಸ್ಟ್ ಆಪ್ಷನಲ್ಲಿ ಕಾಣ್ತಾ ಇದೆಯಾ? ಹಾಗಾದರೆ ನೆಕ್ಸ್ಟು ನೋಡೋದಾದರೆ ನಾವೇನು ನೋಡಬೇಕು, ನಿಂಬಕಾಚಾರ್ಯ ಅಂತಿದೆ. ನೋಡಿ, ಈ ನಿಂಬಕಾಚಾರ್ಯ ಏನನ್ನು ಮಾಡ್ತಾರೆ, ದ್ವೈತ ದ್ವೈತ ಸಿದ್ಧಾಂತ ಅಂತಕ್ಕಂಥದ್ದು, ದ್ವೈತ ದ್ವೈತ ಸಿದ್ಧಾಂತವನ್ನು ಮಾಡಿದವರು ಯಾರು ಅಂದರೆ ನಿಂಬಕಾಚಾರ್ಯರು. ವಲ್ಲಭಾಚಾರ್ಯರ ಬಗ್ಗೆ ಓದಿರ್ತೀರಾ, ಶುದ್ಧಾಯಿತ್ವದ ಸಿದ್ಧಾಂತ. ಶುದ್ಧೈತ್ವ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ವಲ್ಲಭಾಚಾರ್ಯರು ಮಾಡಿರ್ತಾರೆ. ಈ ಆಪ್ಷನ್ಸ್ಗಳು ಓದಬೇಕು ನೀವು. ಸೋಷಿಯಲ್ ರಿಫಾರ್ಮ್ ಈ ನಾಲ್ಕು ಜನದ ಜೊತೆಗೆ ಈ ವೀರುಗಳ ಬಗ್ಗೆನೂ ಸಹ ಗಮನ ಹರಿಸಿ ನೆಕ್ಸ್ಟ್ ಎಫ್ ಡಿಯಲ್ಲಿ ಈ ಇಬ್ಬರನ್ನು ಆಧಾರವಾಗಿಟ್ಕೊಂಡು ಕ್ವಶನ್ ಕನ್ಫ್ಯೂಸ್ ಮಾಡಿ ಕೇಳ್ಬೋದು. ನೋಡಿ, ಗೊತ್ತಿಲ್ಲದ ವಿಚಾರಗಳನ್ನು ತಿಳ್ಕೋಬೇಕು. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಂತಕ್ಕಂಥದ್ದನ್ನು ನಾವು ನೋಡೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತಕ್ಕಂಥದ್ದು, ಒಂದು ಔಟ್ ಆಫ್ ಸಿಲೆಬಸ್ಸಲ್ಲಿ ಕೇಳೋವಂಥ ಚಾನ್ಸಸ್ ಇರುತ್ತೆ. ಯಾರು ಪೊಲೀಸ್, ಪಿ ಎಸ್ ಐ, ಎಫ್ ಡಿ ಎಕ್ಸಾಮ್, ಕೆ ಎಸ್ ತೊಗೊಂಡರು ಸಹ ದಯಮಾಡಿ ಡಿ ಎಸ್ ಸಿ ಆರ್ ಟಿಯ ಫಸ್ಟ್ ಇಯರ್ ಬುಕ್ಸನ್ನು ಓದಿ. ಏನು ನಿಮ್ಮ ವರ್ಲ್ಡ್ ಹಿಸ್ಟ್ರಿಗೆ ಸಂಬಂಧಿಸಿದಂತೆ ಮತ್ತು ವರ್ಲ್ಡ್ ಆರ್ಗನೈಜೇಷನ್ಗಳಿಗೆ ಸಂಬಂಧಿಸಿದಂತೆ ಮತ್ತು ಯುನಿಫಿಕೇಶನ್ ಆಫ್ ಇಟಲಿ ಆ್ಯಂಡ್ ಜರ್ಮನಿ, ಫಸ್ಟ್ ಆ್ಯಂಡ್ ಸೆಕೆಂಡ್ ವರ್ಲ್ಡ್ ವಾರ್ ಆ್ಯಂಡ್ ಕಂಟೆಂಪ್ರವರಿ ವರ್ಲ್ಡ್, ಸಮಕಾಲೀನ ವಿಶ್ವದಲ್ಲಾದಂಥ ಬದಲಾವಣೆಗಳೇನಿದೆ ಅದು ನಿಮಗೆ ಫಸ್ಟ್ ಇಯರ್ ಡಿ ಎಸ್ ಸಿ ಆರ್ ಟಿ ಸ್ಟೇಟ್ ಗೌರ್ಮೆಂಟ್ ಕರ್ನಾಟಕದ ಬುಕ್ಸ್ಗಳಲ್ಲಿ ಸಿಗುತ್ತೆ. ಮಿಸ್ ಮಾಡದೆ ಓದಬೇಕು. ನೀವು ರೋಮ್ ನಾಗರಿಕತೆ, ಚೀನಾ ನಾಗರಿಕತೆ ಬಗ್ಗೆನೂ ಕೇಳಿದ್ದೀನಿ ಲಾಸ್ಟ್, ಆ ಥರದ್ದೆಲ್ಲ ಓದ್ತಾ ಇರಬೇಕು. ಈಗ ನೋಡೋಣ ಪ್ರಶ್ನೆ ಏನಿದೆ ಅಂತ. ಪುನರುಜ್ಜೀವನದ ಬರಹಗಳು ಅಂದರೆ ಇದು ಎಲ್ಲಿನ ಬರಹ ಅಂದರೆ 1871 ಸುಮಾರಿಗೆ ಯುನಿಫಿಕೇಶನ್ ಆಫ್ ಇಟಲಿ, ಇಟಲಿಯ ಪುನರುಜ್ಜೀವನದ ಕಾಲದಲ್ಲಿ ಆದಂಥ ಒಂದು ಲಿಟ್ರೇಚರ್ ಸಾಹಿತ್ಯವನ್ನು ಕುರಿತು ಅಥವಾ ಬುಕ್ಸ್ಗಳು ಹೇಗೆ ಆಯಿತು ಅಂತಕ್ಕಂಥದ್ದನ್ನು ನೋಡೋಣ. ಈ ಇಟಲಿ ನಾಲ್ಕು ಜನ ಥಿಂಕರ್ಸ್ ಕೊಟ್ಟಿದ್ದಾರೆ, ಒಂದು ಕಡೆ ಬುಕ್ಸ್ ಕೊಟ್ಟಿದ್ದಾರೆ. ಇದನ್ನು ಮ್ಯಾಕ್ ಟು ಫಾಲೋ ಹೆಂಗೆ ಮಾಡಿದ್ರೆ ಗೊತ್ತಾಯ್ತು, ತುಂಬ ಸಿಂಪಲ್. ಡಾಂಟೆ ಮೆಕಾಲೆ ಬಗ್ಗೆ ನೀವು ಓದಿರ್ತೀರ, ಅದು ನೀವು ನೋಡ್ತಾ ಹೋಗ್ಬೋದು. ಫಸ್ಟ್ ಏನಲ್ಲಿದೆ ಡಾಂಟೆ, ಡಾಂಟೆ ಅವರ ಕೃತಿ ನೀವು ಓದಿರ್ತೀರ, ಡಿವೈನ್ ಕಾಮಿಡಿ. ಇಟಲಿಯವರ ಡಾಂಟೆ, ಡಾಂಟೆ ಅವರ ಕೃತಿ ಯಾವುದು ಅಂದರೆ ಡಿವೈನ್ ಕಾಮಿಡಿ. ಆಪ್ಷನ್ ಎಗೆ ಫೋರ್ ಇದೆಯಾ? ಆಪ್ಷನ್ ಎಗೆ ಫೋರ್, ಸಿ ಮತ್ತು ಡಿನಲ್ಲಿ ಎರಡು ಕಡೆ ಇದೆ, ಸಿ ಮತ್ತು ಡಿನಲ್ಲಿ ಎರಡು ಕಡೆ ಇದೆ. ನೆಕ್ಸ್ಟ್ ಮೆಕೈವಲ್ಲಿ ನೋಡಿ, ನಾವು ಏನು ಮೆಕೈವಲಿಯ ದ ಪ್ರಿನ್ಸ್ ಕೃತಿಯನ್ನು ಕೌಟಿಲ್ಯನ ಅರ್ಥಶಾಸ್ತ್ರದ ಕೃತಿಗೆ ಹೋಲಿಸಲಾಗಿದೆ ಅಂತಕ್ಕಂಥದ್ದು, ಭಾರತದ ಮೆಕೈವಲಿ ಯಾರು ಅಂದರೆ ಕೌಟಿಲ್ಯ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಮೆಕೈವಲಿ ಸಹ ಇಟಲಿಯವನು. ಈ ಮೆಕೈವಲಿಯ ಕೃತಿ ಯಾವುದು ಅಂದರೆ ದ ಪ್ರಿನ್ಸ್ ಅಂತ ಇದೆ. ನೋಡಿ, ಎಗೆ ಫೋರ್ ಆದರೆ ಬಿಗೆ ತ್ರೀ ಎಲ್ಲಾದರೂ ಇದೆಯಾ? ಎಸ್, ಬಿಗೆ ತ್ರೀ ಇದೆ. ಹಾಗಾದರೆ ನೆಕ್ಸ್ಟ್ ಆಪ್ಷನ್ಸನ್ನು ನೋಡೋದಾದರೆ ನಾವು ಅಲ್ಲಿ ಏನು ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗ್ಬೋದು, ಇದು ಸಹ ಇಂಪಾರ್ಟೆಂಟಾಗಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಸಿ ಆಪ್ಷನ್ಸಲ್ಲಿ ಯಾರಿದೆ, ನೀವು ಇವೆರಡು ಗೊತ್ತಾದರೆ ಸಾಕು ನೀವು ಮುಂದಿನ ಆನ್ಸರ್ಗಳನ್ನು ನೋಡ್ತಾ ಹೋಗ್ಬೋದು ಅಂತಕ್ಕಂಥದ್ದು ಟಿಕ್ ಮಾಡ್ತಾ ಹೋಗೋಣ. ಆಪ್ಷನ್ ಡಿನಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಆಪ್ಷನ್ಸ್. ನೋಡಿ, ಅಲ್ಲಿ ಯಾಕೆ ನಾನು ಮುಂದೆ ಹೋದೆ ಅಂದರೆ ಎ ಮತ್ತು ಬಿನಲ್ಲಿ ಫೋರ್ ಮತ್ತು ತ್ರೀ ಎಲ್ಲೂ ಇಲ್ಲ,
ಇರೋದೊಂದೇ ಆಪ್ಷನ್ ಸಿ. ಟೈಮ್ ವೇಸ್ಟ್ ಮಾಡಬಾರ್ದು ಎಕ್ಸಾಮಲ್ಲಿ. ಇವೆರಡು ಪಕ್ಕ ಆಗಿದೆ ಅಂದಾಗ ಮುಂದೆ ಹೋಗಬೇಕು. ಹಾಗಾದರೆ ಸಿಗೆ ಫಸ್ಟ್ ಒನ್ ರೆಬಲೈಸ್ ಅಂತಕ್ಕಂಥದ್ದು ಗಂಟು ಮತ್ತು ಈ ಪಂಡ್ರಾಯಿಲ್ ಅಂತಕ್ಕಂಥ ಡೆಫ್ ಕೃತಿಯನ್ನು ಕೊಡ್ತಾನೆ. ಹಾಗೆ ಸರ್ವಾಂಟ್ಸ್ ಅಂತಕ್ಕಂಥ ಕೃತಿಗೆ ಸಂಬಂಧಿಸಿದಂತೆ ನೋಡೋದಾದರೆ ಡಾನ್ ಕ್ವಿಕ್ವೋಟ್ಸ್ ಅಂತಕ್ಕಂಥ ಕೃತಿ ನೋಡಿ. ಈ ಥರ ಎರಡು ಆಪ್ಷನ್ಸ್ ಕರೆಕ್ಟ್ ಆದಾಗ ಅಲ್ಲಿ ಎಗೆ ಫೋರು ಬಿಗೆ ತ್ರೀ ಇರೋದು ಒಂದೇ ಆಪ್ಷನ್ಸ್. ಹಾಗಾಗಿ ನಾನು ಮುಂದೆ ಹೋದೆ ಅಲ್ವಾ. ಈ ಥರದ್ದು ನಿಮಗೆ ಗೊತ್ತಿಲ್ಲದೆ ಇದ್ದಾಗ ಏನು ಮಾಡ್ಬೋದು, ಈ ಥರ ಕ್ವಶನ್ಸ್ಗಳನ್ನ ಮಾಡಬೇಕು. ಬಟ್ ಎರಡೂ ಆಪ್ಷನ್ಸಲ್ಲಿ ಚೇಂಜ್ ಮಾಡಿದಾಗ ಓದಲೇಬೇಕು. ಇದು ನಿಮಗೆ ಫಸ್ಟ್ ಪಿ ಯು ಬುಕ್ಸ್ಗಳಲ್ಲಿ ಸಿಗ್ತಾ ಹೋಗುತ್ತೆ, ಅಥವಾ ಇಟಲಿ ಯುನಿಫಿಕೇಶನನ್ನು ಓದಿದರೆ ಸಿಗ್ತಾ ಹೋಗುತ್ತೆ. ಇದನ್ನು ನೀವು ಗಮನಾರಿಸಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ಸು ಮತ್ತೆ ಏನ್ಷಿಯಂಟ್ ಹಿಸ್ಟ್ರಿಗೆ ಬಂದ್ಬಿಟ್ಟ. ಈ 6ನೇ ಶತಮಾನದಲ್ಲಿ ಕ್ರಿಸ್ತಪೂರ್ವದಲ್ಲಿ ಈ ವಸಮತಗಳ ಉದಯ ಆದ ನಂತರ ವೇದಿಕ್ ಸಿವಿಲೈಜೇಷನ್ ಫಸ್ಟ್ ಆಯಿತು, ಅದು ವಸಮತಗಳ ಉದಯ ಬಂತು. ಈ ವೇದಿಕ್ ಸಿವಿಲೈಜೇಷನ್ನ ಕಾಲಘಟ್ಟದಲ್ಲಿ ಮುಂದೆ ಬಂದಂಥದ್ದು ಯಾವುದು ಅಂದರೆ, ಈ ನಾವು ಆ್ಯನ್ಷಿಯಂಟ್ ಹಿಸ್ಟ್ರಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ಅಷ್ಟ ದಾರ್ಶನಿಕರಿಗೆ ಸಂಬಂಧಿಸಿದಂತೆ ಓದ್ತೇವೆ, ಅಷ್ಟ ದರ್ಶನಗಳ ಬಗ್ಗೆ ಓದ್ತೇವೆ. ಏನು ಈ 6 ದರ್ಶನಗಳೇನು, 4 ದರ್ಶನಗಳನ್ನು ಕೊಟ್ಟಿದ್ದಾನೆ, ಅದರಲ್ಲಿ ಮ್ಯಾಕ್ಟ್ ಫಾಗಿಲ್ ಯಾವುದು ಅಂತಕ್ಕಂಥ ಪ್ರಶ್ನೆ ಕೇಳ್ತಾ ಹೋಗಿದ್ದಾನೆ. ತುಂಬ ಎಕ್ಸಾಮ್ಗಳಲ್ಲಿ 4ಕ್ಕೆ ಬರುತ್ತೆ, ಇನ್ನೂ 2 ಇದೆ, ಅದ್ರ ಬಗ್ಗೆನೂ ಸಹ ಮಾತಾಡ್ತಾನೆ. ನೋಡಿ, ಹಿಂದೂ ದಾರ್ಶನಿಕತೆಗಳು ಮತ್ತು ಅವುಗಳ ಸ್ಥಾಪಕರ ಹೆಸರುಗಳನ್ನು ಜೋಡಣೆಗಳನ್ನು ನೀಡಿದೆ. ಮೇಲಿರುವ ಜೋಡಿಗಳನ್ನು ಕೆಳಗೆ ಕೊಟ್ಟಿರುವ ಸಂಕೇತದಿಂದ ಸರಿಯಾದ ಉತ್ತರವನ್ನು ನೀಡಿ ಅಂತ ಹೇಳಿದ್ದಾರೆ. ನೋಡಿ, ಗೌತಮಿಯ ನ್ಯಾಯದರ್ಶನ ನೀವು ಓದಿರ್ತೀರ 8th ಸ್ಟ್ಯಾಂಡರ್ಡ್ಲಿಂದಲೂ. ಹಾಗೆ ಕಪಿಲನ ಸಂಖ್ಯಾದರ್ಶನದ ಬಗ್ಗೆ ನೀವು ಓದಿರ್ತೀರ, ಸರಿ ಇದೆ. ಹಾಗೆ ವೈಶೇಷಿಕ ಕಾಣದನ ವೈಶೇಷಿಕ ದರ್ಶನದ ಬಗ್ಗೆ ಓದಿರ್ತೀರ. ಈ ಪತಂಜಲಿಯ ಯೋಗದ ಬಗ್ಗೆನೂ ಸಹ ಓದಿರ್ತೀರ. ಈ 4 ಷಟ್ ದರ್ಶನಗಳಾದಮೇಲೆ ಇನ್ನು 2 ದರ್ಶನಗಳು, ಒಟ್ಟು 6 ಷಟ್ ದರ್ಶನ. ಷಟ್ ದರ್ಶನಗಳು ಅಂದರೆ 6, 6ರಲ್ಲಿ 2ನೇ ಒಂದು ಪೂರ್ವ ಮೀಮಾಂಸೆ ಮತ್ತು ಉತ್ತರ ಮೀಮಾಂಸೆ. ನೋಡಿ, ಉತ್ತರ ಮೀಮಾಂಸೆಯ ಕರ್ತೃ ಯಾರು ಅಂದರೆ ಬಾದರಾಯಣ ಅಂತ. ಉತ್ತರ ಮೀಮಾಂಸೆಯ ಕರ್ತೃ ಬಾದರಾಯಣ. ಈ ಪೂರ್ವ ಮೀಮಾಂಸೆಯ ಕರ್ತೃ ಯಾರು ಅಂದರೆ ಜಾಮಿನಿಯ ಅಂತಕ್ಕಂಥದ್ದು. ಈ ಜಾಮಿನಿಯ ಅಂತಕ್ಕಂಥದ್ದು ಇಷ್ಟು ನಿಮಗೆ ನೆನಪಿರಲಿ. ಷಟ್ ದರ್ಶನಗಳಲ್ಲಿ ನ್ಯಾಯ, ಸಂಖ್ಯಾ, ವೈಶಿಕ ಮತ್ತು ಯೋಗ, ಉತ್ತರ ಮೀಮಾಂಸೆ ಮತ್ತು ಪೂರ್ವ ಮೀಮಾಂಸೆ, ಬಾದರಾಯಣ ಮತ್ತು ಜಾಮಿನಿಗೆ ಸಂಬಂಧಿಸಿದಂತೆ ನೋಡೋಣ. ನೆಕ್ಸ್ಟ್ ಬರ್ಬೋದು. ಹಾಗಾದರೆ 4 ಸರಿ ಇದೆ. ಆನ್ಸರ್ ಯಾವುದು ಅಂದರೆ ಆಪ್ಷನ್ ಡಿ ಕರೆಕ್ಟ್. ಆನ್ಸರ್ ಯಾವುದು ಅಂದರೆ ಆಪ್ಷನ್ ಡಿ. ನೋಡಿ, ತುಂಬ ಸಲ PSI ಎಕ್ಸಾಮ್ಗಳಲ್ಲೂ ಬಂದಿದೆ ಅದು, ನೀವು ವರ್ಕ್ ಮಾಡ್ತಾ ಹೋಗ್ಬೇಡ. ಓಕೆ ಫ್ರೆಂಡ್ಸ್, ಗುಡ್. ದ ನೆಕ್ಸ್ಟ್ ಕ್ವಶನ್ಸ್, ಡೆಲ್ಲಿ ಸುಲ್ತಾನರಿಗೆ ಮತ್ತೆ ಬಂದ. ದೆಹಲಿಯಿಂದ ದೇವಗಿರಿಗೆ, ದೆಹಲಿಯಿಂದ ದೇವಗಿರಿ ಅಥವಾ ದೌಲತಾಬಾರ್ಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡುವುದನ್ನು ಕುರಿತು ಯಾವ ಇತಿಹಾಸಕಾರ ಕೆಳಗಿನ ಹೇಳಿಕೆಯನ್ನು ನೀಡಿದ್ದಾನೆ? ಪೂರ್ಣ ಅವನತಿ ಎಂದರೆ ಆ ನಗರದ ಕಟ್ಟಡಗಳಲ್ಲಿ ಒಂದು ಬೆಕ್ಕು ಅಥವಾ ನಾಯು ಸಹ ಉಳಿಯಬಾರದು ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾನೆ. 4 ಆಪ್ಷನ್ಸ್ ಇದೆ. ಪಿರಿಷ್ತಾ ಅಂತಿದೆ, ಬರೇನಿ ಅಂತಿದೆ, ಇಬನ್ ಬಟೋಟ ಅಂತಿದೆ, ಟೆಲಿಸ್ ಮತ್ತು ಸ್ಪೋನ್ ಅಂತ ಇದೆ. ಆಲ್ಮೋಸ್ಟ್ ನಿಮಗೆ ಈಗ ಥಿಂಕ್ 2 ಆಪ್ಷನ್ಸು ತುಂಬ ಕನ್ಫ್ಯೂಸ್ ಆಗ್ತಾ ಇದೆ. 50-50 ಕ್ವಶನ್ಸ್ ಬಂದ್ಬಿಡ್ತು. ಈಗ ಬರೇನಿ ಮತ್ತು ಇಬನ್ ಬಟೋಟ ಇಬ್ಬರೂ ಸಹ ಏನಾಗಿದ್ರು, ಮೊಹಮ್ಮದ್ ಬಿನ್ ತುಗಲಕ್ಕನ ಆಸ್ಥಾನದಲ್ಲಿದ್ದರು. ಡೆಲ್ಲಿ ಟು ದೇವಗಿರಿಗೆ ಟ್ರಾನ್ಸ್ಫರ್ ಆಫ್ ಕ್ಯಾಪಿಟಲ್ ಸಿಟಿ ಯಾವಾಗಾಯಿತು ಅಂದರೆ 1327ರಲ್ಲಾಯಿತು. ಅದು ಸಹ ಲಾಸ್ಟ್ PSI ಎಕ್ಸಾಮಲ್ಲಿ ಬಂದಿದೆ ಇಯರ್. ಈ ಸಂದರ್ಭದಲ್ಲಿ ಇದನ್ನು ಕುರಿತು ಹೇಳಿದಂಥವರು ಈ ಹೇಳಿಕೆಯನ್ನು ಯಾರು? ಲಾಸ್ಟ್ ಕ್ವಶನ್ ಅನಾಲಿಸಿಸಲ್ಲೂ ನಾನು ಒಂದು ವಿಷಯವನ್ನು ಹೇಳಿದೆ, ಇಬನ್ ಬಟೋಟನ ಬಗ್ಗೆ ಮಾತಾಡಿದ್ದೆ. ಈಗ ಬರಿನಿ ಬಗ್ಗೆ ಮಾತಾಡೋಣ. ನೋಡಿ, ಈ ಬರಿನಿ ಅಂತಕ್ಕಂಥವನು ಈ ಹೇಳಿಕೆಯನ್ನು ನೀಡ್ತಾನೆ. ಏನಂತ ನೀಡ್ತಾನೆ, ಒಂದು ಬೆಕ್ಕು ಅಥವಾ ನಾಯು ಸಹ ಇರಬಾರ್ದು ಆ ಕಾಲದ ಅಂತಹ ಒಂದು ಕ್ರೂರವಾದ ರೀತಿಯಲ್ಲಿ ನೀವು ಟ್ರಾನ್ಸ್ಫರ್ ಮಾಡಿ ಕ್ಯಾಪಿಟಲ್ ಸಿಟಿಯನ್ನು. ಮಂಗೋಲರ ದಾಳಿ ಇರ್ಬೋದು ಅಥವಾ ದಕ್ಷಿಣ ಭಾರತಕ್ಕೆ ಮುಸ್ಲಿಂ ಧರ್ಮ ಹಂಚಿಕೆ ಇರ್ಬೋದು ಅಥವಾ ದಕ್ಷಿಣ ಭಾರತದ ಸಂಪತ್ತನ್ನು ಲೂಟಿ ಮಾಡೋದಕ್ಕಿರ್ಬೋದು ಟ್ರಾನ್ಸ್ಫರ್ ಕ್ಯಾಪಿಟಲ್ ಸಿಟಿಗೆ ಕಾಸಸ್ ಅದು. ಬಟ್ ಈ ಮೂಮೆಂಟಲ್ಲಿ ಬರೇನಿ ಈ ಡೆಫಿನೇಷನ್ಸನ್ನು ಕೊಡ್ತಾನೆ. ಆದರೆ ಇಬನ್ ಬಟೋಟ ಏನು ಕೊಟ್ಟದ ಸರ್ ಅಂತ ಕೇಳಿದರೆ, ಒಬ್ಬ ಕುರುಡೆ ಎಳವನನ್ನು ಸಹ ನೀವು ಡೆಲ್ಲಿಯಲ್ಲಿ ಬಿಡಬಾರ್ದು, ದೌಲತಾಬಾದಿಗೆ ತರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತಾನೆ. ಈ 2 ವ್ಯಕ್ತಿಗಳನ್ನ ಇತಿಹಾಸಕಾರ ನೆನ್ಪಿಟ್ಕೊಳ್ಳಿ, ಬರೇನಿ ಮತ್ತು ಇಬನ್ ಬಟೋಟ. ಆದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಬರೇನಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಬರೇನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಏನು FDSDAಗೆ ಸಿದ್ಧ ಆಗ್ತಾ ಇದ್ದೀರೋ ಅವರಿಗೆ ಒಳ್ಳೆ ಉಪಯೋಗ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಇದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಇದನ್ನು ನೆನ್ಪಿಟ್ಕೊಳ್ಳಿ, ಇದರ ಆಧಾರದ ಮೇಲೆ ಕ್ವಶನ್ಸ್ ಬಂದೇ ಬರುತ್ತೆ. ಮತ್ತೊಂದು ಕ್ವಶನ್ಸ್ ಹೀಗಿದೆ, ಈ ಕೆಳಗಿನವುಗಳಲ್ಲಿ ಯಾವ ದೊರೆಗಳು ಪಾರಿವಾಳದ ಆರಾಟದ ಆಟಕ್ಕೆ ಇಷ್ಕಾ ಬಾಜಿ ಎಂಬ ಪದವನ್ನು ನೀಡಿದವರು ಯಾರು?
ತುಂಬ ಸಲ ರಿಪೀಟ್ ಆಗಿದೆ ಅನ್ಸುತ್ತೆ ಕ್ವೆಶನ್ ಡೈರೆಕ್ಟ್ ಬಂದಿರತಕ್ಕಂಥದ್ದು ಔರಂಗಜೇಬ್ ಅಲ್ಲಾವುದ್ದೀನ್ ಖಿಲ್ಜಿ ಅಕ್ಬರ್ ಮತ್ತು ಬಾಬರ್ ನೋಡಿ ಇಲ್ಲಿ ಔರಂಗಜೇಬ್ ಬಗ್ಗೆ ಹೇಳಿದೆ ನಾನು ಕಟ್ಟ ಮುಸ್ಲಿಂ ವಾದಿಯಾಗಿ ಏನು ಮಾಡಿದ ದಕ್ಷಿಣ ಭಾರತದಲ್ಲಿ 25 ವರ್ಷಗಳ ಕಾಲ ಶಿವಾಜಿ ಮೇಲೆ ಅಟ್ಯಾಕ್ ಮಾಡಿದ್ದು ಮತ್ತು ಅವನ ವಿಶೇಷತೆಗಳೇನು ಜೀವಂತ ಸಂತ ಅಂತಕ್ಕಂಥದ್ರ ಬಗ್ಗೆ ನಾನು ಮಾತಾಡಿದೆ ಅಲ್ಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ಸುಧಾರಣೆ ಮತ್ತು ಡೆಲ್ಲಿ ಸುಲ್ತಾನರಲ್ಲೇ ಬೃಹತ್ ಸೇನೆಯನ್ನು ಕಟ್ಟಿದವನು ಮತ್ತು ಯಾವುದ ವಿಷಯಗಳನ್ನು ಮಾತಾಡ್ತಾ ಹೋಗೋಣ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಅವನ ಬಗ್ಗೆ ಅಕ್ಬರ್ ದೀನ್ ಇಲಾಯಿ ದರ್ದ ಜೊತೆಗೆ ಧರ್ಮ ಸಹಿಷ್ಣುದ ಜೊತೆಗೆ ಈ ಇಷ್ಕ ಬಾಜಿ ಅಂತ ಪಾರಿವಾಳದ ಆಟವನ್ನು ಯಾವ ಮೊಘಲ್ ಚಕ್ರವರ್ತಿ ಅಂತ ನೀವು ಓದಿರ್ತೀರಾ ಕ್ವಶನ್ಸ್ ರಿಪೀಟ್ ಆಗಿದೆ ಅಕ್ಬರ್ನ ಕಾಲದಲ್ಲಿ ಬಾಬರ್ ಕಾಲದಲ್ಲಿ ಉದ್ಯಾನವನಗಳ ನಿರ್ಮಾಪಕ ಅಥವಾ ಪಿತಾಮಹ ಅಂತ ಕರೀತಾರೆ ಮೊಘಲ್ ಚಕ್ರವರ್ತಿಗಳಲ್ಲಿ ಉದ್ಯಾನವನಗಳ ಪಿತಾಮಹ ಯಾರು ಅಂದರೆ ಬಾಬರ್ ಇದು ನಿಮಗೆ ನೆನಪಿರಲಿ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ ಅಕ್ಬರ್ ಓಕೆ ಫ್ರೆಂಡ್ಸ್ ಹಾಗಾದರೆ ನೆಕ್ಸ್ಟ್ ಕ್ವೆಶನ್ಸು ಕರ್ನಾಟಕದಲ್ಲಿ ಕೊಟ್ಟಿದ್ದಾನೆ ಅದು ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಕರ್ನಾಟಕ ಅನ್ನೋದಕ್ಕಿಂತ ಕರ್ನಾಟಕ ಭಾಗದಲ್ಲಿ ಉತ್ತರ ಭಾರತದಲ್ಲಿ ಡೆಲ್ಲಿ ಇದ್ದಾಗ ಕೆಳಗಡೆ ಏನಾಯಿತು ಅನ್ನೋದು ಮುಸ್ಲಿಮರ ಏಳಿಗೆ ಹೇಗಾಯಿತು ಅಂತ ನೋಡೋಣ ಪ್ರಶ್ನೆ ಇದೆ ಬಹುಮನಿ ರಾಜ್ಯ ಸ್ಥಾಪನೆಗೆ ಕಾರಣವಾದ ಅಂಶಗಳು ಈ ಕೆಳಗಿನಗಳ ಪೈಕಿ ಯಾವುದು ಅಂತ ಇದೆ ಬಹುಮನಿ ಡೈನೆಸ್ಟಿ ಎಸ್ಟಾಬ್ಲಿಷ್ಮೆಂಟ್ ಆಗೋದಕ್ಕೆ ಮೈನ್ ಫೋಕಸ್ ಆರ್ ಕಾಸಸ್ ಏನು ಅಂತ ಕೇಳಿದ್ದಾನೆ ಫಸ್ಟ್ ಆಪ್ಷನ್ ಸಿಗಿದೆ ಕಲ್ಯಾಣಿ ಚಾಲುಕ್ಯರ ರಾಜ್ಯವು ಒಡೆದು ಒಳಗಾಗಿತ್ತು ಅಂತ ಅಥವಾ ಒಡೆದಾಗಿತ್ತು ಅಂತಕ್ಕಂಥದ್ದು ನೆಕ್ಸ್ಟ್ ಎರಡನೇ ಆಪ್ಷನ್ಸಲ್ಲಿ ದಕ್ಷಿಣದಲ್ಲಿ ತುಗಲಕ್ ಅಧಿಕಾರದ ವಿರುದ್ಧ ಸರಣಿ ಬಂಡಾಯ ಏಳಿತು ಅಂತಕ್ಕಂಥದ್ದು ಮೊಹಮ್ಮದ್ ಬಿಗಲ್ ತುಗಲಕ್ ನೆಕ್ಸ್ಟ್ ಫೋರ್ತ್ ಆಪ್ಷನ್ಸ್ ಥರ್ಡ್ ಆಪ್ಷನ್ಸಲ್ಲಿ ಸೇನಾ ಬೆಂಬಲ ಮತ್ತು ಪ್ರೋತ್ಸಾಹವನ್ನು ದೆಹಲಿ ಸುಲ್ತಾನರು ನೀಡಿದ್ದರು ಅಂತಕ್ಕಂಥದ್ದು ಇದು ರಾಂಗ್ ನೆಕ್ಸ್ಟ್ ಫೋರ್ತ್ ಆಪ್ಷನ್ಸಲ್ಲಿ ಏನಿದೆ ಮೊಹಮ್ಮದ್ ಬಿನ್ ತುಗಲಕ್ನ ವಿರುದ್ಧ ಹೆಚ್ಚಿದ ಅತೃಪ್ತಿಯಿಂದ ವ್ಯಾಪಕವಾಗಿ ಹರಡಿದ ದಂಗೆಗಳ ಉಪಯೋಗವನ್ನು ಪಡೆದ ಅಮ್ರಿನ್ ಒಂದನೇ ದಂಗೆ ಅಂತಕ್ಕಂಥದ್ದು ನೋಡಿ ಇಲ್ಲಿ ಒಂದು ಗಮನದಲ್ಲಿರಬೇಕು ಉತ್ತರ ಭಾರತದಲ್ಲಿ ಡೆಲ್ಲಿ ಸುಲ್ತಾನರು ಇದ್ದಂಥ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಮೊಹಮ್ಮದ್ ಬಿನ್ ತುಗಲಕ್ಕನ ಕಾಲದಲ್ಲಿ ನೀವು ಗಮನ ಹರಿಸ್ತಾ ಹೋಗೋದಾದರೆ 1336ರಲ್ಲಿ ವಿಜಯನಗರ ಡೈನೆಸ್ಟಿ 1347ರಲ್ಲಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆ ಆಯಿತು ಈ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಗೆ ಮುಖ್ಯ ಕಾರಣ ಮೊಹಮ್ಮದ್ ಬಿನ್ ತುಗಲಕ್ಕನ ಒಂದು ಸರಿಯಾದ ನಿರ್ಣಯಗಳು ಇಲ್ಲದೇ ಇದ್ದದ್ದು ಆ ನಿರ್ಣಯಗಳು ಇಲ್ಲದೇ ಇದ್ದದ್ರಿಂದ 1347ರಲ್ಲಿ ಬಹುಮನಿ ಸುಲ್ತಾನರು ಇಲ್ಲಿ ಸ್ಥಾಪನೆ ಆಗೋದಕ್ಕೆ ಅಲ್ಲಿ ಮುಗಲ್ ಅಂದರೆ ತುಗಲಕ್ ಅವನು 51ರವರೆಗೆ ಇರ್ತಾನೆ 1351ರವರೆಗೆ ಹಾಗಾಗಿ ಈ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು 1347 ಅದಕ್ಕೆ ಕಾರಣ ಏನು ಅಂದರೆ ಈ ತುಗಲಕ್ ಹೆಚ್ಚಿದಂತಹ ಅತೃಪ್ತಿ ಅವನ ನಿರ್ಣಯಗಳಿಂದ ಸೋತಂತಹ ಸೈನಿಕರು ಏನು ಮಾಡ್ತಾರೆ ಸ್ಟಾರ್ಟ್ ಮಾಡ್ತಾರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ 4 ಓಕೆ ಫ್ರೆಂಡ್ಸ್ ಹಾಗೆ ಮತ್ತೆ ನಾವು ಪ್ರಶ್ನೆಯನ್ನು ನೋಡೋದಾದರೆ FD 2017 ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಮತ್ತೆ ಬಹುಮನಿ ಡೈನೆಸ್ಟಿ ಬಗ್ಗೆ ಅಂದರೆ ಪ್ರತಿ ಚಾಪ್ಟರ್ಲ್ಲಿ ಎರಡೆರಡು ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾನೆ ಕ್ವೆಶನ್ ಪೇಪರ್ ಮಾಡುವಾಗ ಈ ಥರನೂ ಆಗ್ಬಿಡುತ್ತೆ ಸುಮಾರು ಇತಿಹಾಸದಲ್ಲಿ ಸುಮಾರು ಯೂನಿಟ್ಸ್ ಇದೆ ಆ ಯೂನಿಟಲ್ಲಿ ಅವನು ಒಂದೊಂದರಲ್ಲಿ ಎರಡೆರಡು ಪ್ರಶ್ನೆ ವೈಸರಾಯಿಗಳ ಬಗ್ಗೆ ಈ ಥರ ಎಲ್ಲ ಕೇಳ್ತಾ ಹೋಗಿದ್ದಾನೆ ನೋಡಿ ಒಂದು ಕಡೆ ವಂಶಗಳು ಕೇಳಿದ್ದಾನೆ ರಾಜಧಾನಿಗಳು ಕೇಳಿದ್ದಾನೆ ಮತ್ತು ವಂದಿಸಿ ಬರೆಯೋದನ್ನು ಕೇಳಿದ್ದಾನೆ ಮೋಸ್ಟ್ಲಿ ಇದು ತುಂಬ ಸಲ ರಿಪೀಟ್ ಆಗಿರತಕ್ಕಂಥ ಪ್ರಶ್ನೆ ಹೀಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ ಆದಿಲ್ ಶಾಹಿಗಳು ಯಾರು ಕುತುಬ್ ಶಾಹಿಗಳು ನಿಜಾಮ್ ಶಾಹಿಗಳು ಮತ್ತು ಬರೀದ್ ಶಾಹಿಗಳು ಅಂತಿದೆ ನೋಡಿ ಬಿಜಾಪುರದ ಆದಿಲ್ ಶಾಹಿಗಳು ಅಂತ ಓದಿರ್ತೀರಾ ಹೇಗೆ 3 ಎಲ್ಲಾದರೂ ಇದೆಯಾ ಎರಡು ಕಡೆ ಇದೆ ಹಾಗೆ ಕುತುಬ್ ಶಾಹಿಗಳು ಎಲ್ಲಿರ್ತಾರೆ ಅಂತಕ್ಕಂಥದ್ದು ಮತ್ತು ನಿಜಾಮ್ ಶಾಹಿಗಳು ಎಲ್ಲಿರ್ತಾರೆ ಬರೀದ್ ಶಾಹಿಗಳು ಎಲ್ಲಿರ್ತಿರ್ತಕ್ಕಂಥದ್ದನ್ನು ನೋಡೋಣ ನೋಡಿ ಗೋಲ್ಕಂಡದ ಕುತುಬ್ ಶಾಹಿಗಳು ಅಂತ ಇದೆ ಗೋಲ್ಕಂಡದ ಕುತುಬ್ ಶಾಹಿಗಳು ಅಂತಕ್ಕಂಥದ್ದು ಇದೆ ನೆಕ್ಸ್ಟ್ ನಿಜಾಮ್ ಶಾಹಿಗಳು ಎಲ್ಲಿರ್ತಾರೆ ಬರೀದ್ ಶಾಹಿಗಳು ಬೀದರ್ನ ಬರೀದ್ ಶಾಹಿಗಳು ಅಂತ ಓದಿರ್ತಾರೆ ಅಹಮದ್ ನಗರದ ನಿಜಾಮ್ ಶಾಹಿಗಳು ಅಂತ ಓದಿರ್ತಾರೆ ಅಹಮದ್ ನಗರದ ನಿಜಾಮ್ ಶಾಹಿಗಳು ಹಾಗಾದರೆ ನಿಮಗೆ ಆಪ್ಷನ್ಸ್ ಗೊತ್ತಾಗ್ತಾ ಹೋತು ಯಾವ ಆಪ್ಷನ್ಸಲ್ಲಿದೆ ಅಂದರೆ ಆಪ್ಷನ್ 1ನಲ್ಲಿ ಆನ್ಸರ್ ಇದೆ ಅಂದರೆ ನಿಮಗೆ ಆದಿಲ್ ಶಾಹಿಗಳು ಬಿಜಾಪುರ ಅಂತ ಗೊತ್ತಾಯಿತು ಕುತುಬ್ ಶಾಹಿಗಳು ಗೋಲ್ಕಂಡ ಅಂತ ಗೊತ್ತಾಯಿತು ನಿಮಗೆ ಹಾಗೆ ನಿಜಾಮ್ ಶಾಹಿಗಳು ಅಹಮದ್ ನಗರ ಅಂತ ಗೊತ್ತಾಯಿತು ಬರೀದ್ ಶಾಹಿಗಳು ಬೀದರ್ ಅಂತ ಗೊತ್ತಾಯಿತು ಆದರೆ ಇನ್ನೊಂದು ಪ್ರಶ್ನೆ ಬರ್ಬೋದು ಇಮಾಮ್ ಶಾಹಿಗಳು ಎಲ್ಲಿದ್ದರು ಅಂತ ಬರ್ಬೋದು ಬಿರಾರ್ನಲ್ಲಿ ಆಳ್ವಿಕೆ ಮಾಡ್ತಕ್ಕಂಥದ್ದು ಬಿರಾರ್ನಲ್ಲಿ ಇದ್ದಂಥವ್ರು ಯಾರು ಅಂದರೆ ಇಮಾಮ್ ಶಾಹಿಗಳು 5 ಶಾಹಿ ಮನೆತನಗಳು ಏನು ಒಡೆದೋಗ್ತದೆ 1527ರ ಸುಮಾರಿಗೆ ಆ ಒಂದು ಸಂದರ್ಭದಲ್ಲಿ ನಾವು ನೋಡೋದಾದರೆ ಈ 5 ಶಾಹಿ ಮನೆತನಗಳಲ್ಲಿ 4 ಕೊಟ್ಟಿದ್ದಾರೆ ನೆಕ್ಸ್ಟ್ ಇನ್ನೊಂದು ಕೇಳ್ಬೋದು FD ಎಕ್ಸಾಮಲ್ಲಿ ಬಿರಾರ್ನ ಇಮಾಮ್ ಶಾಹಿಗಳು ಅಂತ ನೆನಪಿಟ್ಕೊಳ್ಳಿ
ಪಿರಾರ್ನ ಇಮಾಮ್ ಶಾಯಿಗಳು ಅಂತಕ್ಕಂಥದ್ದು ನೆನಪಿರಲಿ. ನೆಕ್ಸ್ಟ್ ಕ್ವೆಶನ್ಸ್ ನೋಡೋಣ. ನೋಡಿ, ಇಲ್ಲಿ ಒಂದು ಡಿಫಿಕಲ್ಟ್ ಆಗಿರ್ತಕ್ಕಂಥ ಕ್ವೆಶನ್ಸನ್ನೇ ಕೇಳಿದ್ದಾರೆ. ಮೋಸ್ಟ್ಲಿ ಇವೆಲ್ಲ ಯು ಪಿ ಎಸ್ ಸಿ ಎಕ್ಸಾಮ್ ಕ್ವೆಶನ್ಸ್ಗಳು ಅನಿಸುತ್ತೆ. ನೋಡಿ, ಕ್ವೆಶನ್ಸ್ ಹೀಗಿದೆ. ವೈಸರಾಯರ ಅರಮನೆಯ ಮೆಟ್ಟಿಲುಗಳ ಮೇಲೆ ಗಾಂಧೀಜಿಯವರು ರಾಜಿಗಾಗಿ ನಿಂತಿರುವ ತೇಜೋವದಯ ಶೋಚನೀಯ ವಾಕರಿಕೆ ಬರೆಸಿದ ದೃಶ್ಯ ರಾಜ್ಯ ಚಕ್ರವರ್ತಿಗಳ ಪ್ರತಿನಿಧಿಗಳೊಂದಿಗೆ ಎಂಬ ಸಂವಾದ ಪದಗಳೊಂದಿಗೆ, ಅಂದರೆ ಸಂವಾದಿ ಪದಗಳೊಂದಿಗೆ ಹೀಗೆ ನುಡಿದವರು ಯಾರು ಅಂತಕ್ಕಂಥದ್ದು. ನೋಡಿ, ಗಾಂಧೀಜಿಯವರು ಏನೋ ಬರವಣಿಗೆ ಮೂಲಕ, ಯಾಕೆಂದರೆ ಇತಿಹಾಸದ ಪುಟಗಳನ್ನು ನೋಡಿದರೆ ನಾವು ನೋಡಿ, ನುಡಿದಂತೆ ನಡೆದವರು ಗಾಂಧೀಜಿ, ಬರೆದಂತೆ ನಡೆದವರು ಕಾರ್ಲ್ ಮಾರ್ಕ್ಸ್. ಇತಿಹಾಸದ ಪುಟಗಳಲ್ಲಿ ನಾವು ಬಹಳ ಹತ್ತಿರವಾದಂಥ ವ್ಯಕ್ತಿಗಳು. ಇಂಥ ಸಂದರ್ಭದಲ್ಲಿ ಇಲ್ಲಿ ನಾಲ್ಕು ಆಪ್ಷನ್ಸ್, ಈ ಡೆಫಿನೇಷನ್ಸನ್ನು ನೀಡಿದಂಥ ನಾಲ್ಕು ಆಪ್ಷನ್ಸ್ಗಳಲ್ಲಿ ನೋಡೋದಾದರೆ ಯಾವ ವ್ಯಕ್ತಿ, ನಮಗಿಲ್ಲಿ ಎರಡು ಕನ್ಫ್ಯೂಸ್ ಆಗ್ಬೋದು ನೇರವಾಗಿ, ಕ್ಲೈಮೆಂಟ್ ಹೆಟ್ಲಿ ಮತ್ತು ವಿನ್ಸೆಂಟ್ ಚರ್ಚಿಲ್. ಇನ್ನೊಂದಾದರೆ ಕ್ರಿಪ್ಸ್ ಆಯೋಗವನ್ನು ಗಾಂಧೀಜಿಯವರು ಪೋಸ್ಟ್ ಡೇಟೆಡ್ ಚೆಕ್ ಅಂತ ತೆಗಲಿರ್ತಾರೆ. ಈ ನಾಲ್ಕು ಆಪ್ಷನ್ಸಲ್ಲಿ ಮೂರು ಆಪ್ಷನ್ಸು ಕನ್ಫ್ಯೂಸ್ ಆಗ್ತದೆ. ವಿಲಿಯಂ ಡಿಗ್ಬಿ ಅಂದರೆ ಡಿಗ್ಬಿ ಬಗ್ಗೆ ನಿಮಗೆ ಅಷ್ಟು ಕನ್ಫ್ಯೂಸ್ ಆಗೋದಿಲ್ಲ ಅನಿಸುತ್ತೆ ಡಿಗ್ಬಿ ಬಗ್ಗೆ. ಈಗ ಫಸ್ಟ್ ಆಪ್ಷನ್ಸ್ ನೋಡೋಣ. ನೋಡಿ, ಕ್ಲೈಮೆಟ್ ಹಟ್ಲಿ ಬಗ್ಗೆ ನಿಮಗೇನು ಕೇಳ್ಬೋದು ಅಂದರೆ, ಭಾರತಕ್ಕೆ ಸಪೋರ್ಟ್ ಆಗಿದ್ದವರು, ಭಾರತ ಸ್ವತಂತ್ರ ಪಡೆಯೋದಕ್ಕೆ ಸ್ನೇಹಿಯಾಗಿದ್ದವರು. 1945 ಲೇಬರ್ ಪಕ್ಷದಿಂದ ಭಾರತ ಸ್ವತಂತ್ರಗೊಂಡಾಗ ಭಾರತ ಸ್ವತಂತ್ರಗೊಳ್ಳೋದಕ್ಕೆ ಒಬ್ಬ ಸಹಾಯ ಮಾಡಿದ ಬ್ರಿಟನ್ ಪ್ರಧಾನಿ ಯಾರು ಅಂದರೆ ಕ್ಲೈಮೆಂಟ್ ಹಟ್ಲಿ. ಇಂಡಿಯಾ ಇಂಡಿಪೆಂಡೆಂಟ್ ಆದಾಗ ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ಆದವರು. ಕ್ವೆಶನ್ಸ್ ಬರ್ಬೋದು. ಹಾಗೆ ವಿಲಿಯಂ ಡಿಗ್ಬಿ ಬಗ್ಗೆ ನಿಮಗೆ, ಅದು ಬ್ರಿಟಿಷ್ ಚಿಂತಕರಾದರೂ ಸಹ ಅದು ನಿಮಗೆ ಕನ್ಫ್ಯೂಸ್ ಆಗಲಾರ್ದು ಅನಿಸ್ತಾ ಇದೆ. ನೆಕ್ಸ್ಟ್ ವಿನ್ಸೆಂಟ್ ಚರ್ಚಿಲ್ ಬಗ್ಗೆ ಮಾತಾಡೋದಾದರೆ ಒಂದು ಡೆಫಿನೇಷನ್ಸ್ ನೀವು ನೆನಪಿಟ್ಕೋಬೇಕು. ಗಾಂಧೀಜಿಯವರಿಗೆ ಸುಮಾರು ಜನ ಒನ್ ಮ್ಯಾನ್ ಆರ್ಮಿ ಅಂತ ಕರೀತಾರೆ, ಆಫ್ ನಿಡೋ ಅರೆಬೆತ್ತಲೆ ಫಕೀರ ಅಂತ ಕರೀತಾರೆ, ಮಹಾತ್ಮ ಅಂತ ಕರೀತಾರೆ. ಇಂಥದ್ದನ್ನು ನೆನಪಿಟ್ಕೊಂಡಾಗ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಔತಣಕೂಟಕ್ಕೆ ಗಾಂಧೀಜಿ ಭಾಗವಹಿಸಿದಾಗ ಗಾಂಧೀಜಿಗೆ ಅರೆಬೆತ್ತಲೆ ಫಕೀರ ಅಂತ ಕರೆದವನು ಯಾರು ಅಂದರೆ ವಿನ್ಸೆಂಟ್ ಚರ್ಚಿಲ್. ಆ ವಿನ್ಸೆಂಟ್ ಚರ್ಚಿಲ್ಲೇ ಈ ಡೆಫಿನೇಷನ್ಸನ್ನು ಗಾಂಧೀಜಿಗೆ ನೀಡಿದಂಥವನು. ನಿಮಗೆ ಸ್ಟಫೋರ್ಡ್ ಕ್ರಿಪ್ಸ್ ಇದೆ. 1942 ಭಾರತಕ್ಕೆ ಏನು ಎರಡನೇ ಮಹಾಯುದ್ಧದಲ್ಲಿ ಭಾರತ ಭಾಗವಹಿಸೋದಕ್ಕೆ ನಮ್ಮನ್ನು ಸಹಾಯವನ್ನು ಬೇಡಿದಂಥವನೇ ಕ್ರಿಪ್ಸ್. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಅಥವಾ ಗಾಂಧೀಜಿಗೆ ಅರೆಬೆತ್ತಲೆ ಪಕ್ಕೀರ ಮತ್ತು ಈ ಹೇಳಿಕೆಯನ್ನು ಗಾಂಧೀಜಿ ಕುರಿತು ನೀಡಿದವನು ಯಾರು ಅಂದರೆ ವಿನ್ಸೆಂಟ್ ಚರ್ಚಿಲ್. ವಿನ್ಸೆಂಟ್ ಚರ್ಚಿಲ್ ಸರಿಯಾದ ಉತ್ತರ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಪಾಯಿಂಟಲ್ಲಿ ನಾವು ನೋಡೋದಾದರೆ ನೆಕ್ಸ್ಟ್ ಕ್ವೆಶನ್ಸ್ ಇದೆ. ತುಂಬ ಆ್ಯನ್ಷಿಯಂಟ್ ಹಿಸ್ಟ್ರಿಯಲ್ಲಿ ಡಿಫ್ರೆಂಟ್ ಆಗಿರ್ತಕ್ಕಂಥ ಕ್ವೆಶನ್ಸ್ ಒಂದು ಬಂದಿದೆ ನಾಟ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ. ನಾಟ್ಯಶಾಸ್ತ್ರದ ಅಭಿನಯ ಕಲೆ ಬೀರುವ ಸಂಸ್ಕೃತ, ಹಿಂದು ಕೃತಿ, ಅಭಿನಯ ಕಲೆ ಮತ್ತು ಈ ವಿಷಯಗಳ ನಾಟಕ ರಚನೆ, ಅಭಿನಯ ಕೌಶಲ್ಯ, ಹಾಗೆ ಏನು ಅಂಗಭಂಗ ದೇಹ ಅಂದರೆ ಅಂಗಭಂಗಿ ದೇಹ ಚಲನೆಗಳು, ಹಾಗೆ ಪ್ರಸಾದನ ಮತ್ತು ಉಡುಗೆ ಕುರಿತು ಇದೆ ಇವರ ಕೃತಿ. ಈ ವಿಷಯಗಳನ್ನು ಕುರಿತು ಕೃತಿಯ ಆಕಾರದಲ್ಲಿ ಹೇಳಿರ್ತಕ್ಕಂಥವ್ರು ಯಾರು ಅಂತ ಇದೆ. ನಮಗಿಲ್ಲಿ ಎರಡು ಆಪ್ಷನ್ಸು ತುಂಬ ಇಂಪಾರ್ಟೆಂಟಾಗಿ ಕಾಣ್ಬೋದು. 50-50 ಭರತಮುನಿ ಆರ್ ಅಭಿನವಗುಪ್ತ. ತಂಡಮುನಿ ಬೇಡ, ನಾರದ ಮುನಿ ಬಗ್ಗೆ ಗೊತ್ತಿದೆ. ಅವನು ಜಗಳವನ್ನು ಹಚ್ಚೋದು ಮತ್ತು ಜಗಳವನ್ನು ಕ್ಲೋಸ್ ಮಾಡೋದು. ವಾಯುಪುರಾಣದಲ್ಲಿ ಬರ್ತಕ್ಕಂಥ ಒಬ್ಬ ವ್ಯಕ್ತಿ ನಾರದ ಮುನಿ ಹೆಸರು. ಬಟ್ ಈಗ ನಾಲ್ಕು ಆಪ್ಷನ್ಸ್ ನೋಡೋದಾದರೆ ಭರತ ಮುನಿ ಗೊತ್ತಿದೆ. ನೋಡಿ, ಭಾರತದ ನಾಟ್ಯಶಾಸ್ತ್ರದ ಬಗ್ಗೆ ಉಲ್ಲೇಖ ಇರತಕ್ಕಂತಹ ನಾಟ್ಯಶಾಸ್ತ್ರ ಭರತ ಮುನಿಯ ಕೃತಿ, ಅದು ಸಾಂಸ್ಕೃತ್ ಕೃತಿಯಲ್ಲಿ ಇದು ಉಲ್ಲೇಖ ಇದೆ ಅಂತಕ್ಕಂಥದ್ದು. ಹಾಗೆ ಈ ಭರತ ಮುನಿ ಸಂಗೀತದ ಬಗ್ಗೆ ನಾಟ್ಯಶಾಸ್ತ್ರದ ಬಗ್ಗೆ ಹೇಳಿದ್ರೂ ಸಹ, ಬಟ್ ಈ ಡೆಫಿನೇಷನ್ಸನ್ನು ದೇಹ ಚಲನೆಗಳಿರ್ಬೋದು, ಅಂಗಭಂಗಿಗಳಿರ್ಬೋದು, ಇನ್ನೂ ಮುಂದುವರೆದು ಹೇಳಿದಂಥವ್ನು ಯಾರು ಅಂತ ಕೇಳ್ತಾ ಹೋಗಿದ್ದಾರೆ. ಭರತ ಮುನಿಯ ನಾಟ್ಯಶಾಸ್ತ್ರದಲ್ಲೇ ಈ ತಮಿಳು ಸಾಹಿತ್ಯದ ಬಗ್ಗೆ ಉಲ್ಲೇಖ ಇದೆ ಅಂತಕ್ಕಂಥದ್ದು ಕಾಣ್ಬೋದು, ಪ್ರಾಚೀನ ಭಾಷೆ ಅಂತಕ್ಕಂಥದ್ದು. ಹಾಗಾಗಿ ಈ ಭರತ ಮುನಿ ನಾಟ್ಯಶಾಸ್ತ್ರದ ಜೊತೆಗೆ ಇವನ್ನು ಭಾರತದ ರಂಗಭೂಮಿಯ ಪಿತಾಮಹ ಯಾರು ಅಂತ ಕೇಳಿದರೆ ಈ ಭರತ ಮುನಿ. ಭಾರತದ ರಂಗಭೂಮಿಯ ಪಿತಾಮಹ ಯಾರು ಅಂದರೆ ಈ ಭರತ ಮುನಿ, ಅಂದರೆ ಈ ಭರತ ಮುನಿ, ಇದು ನೆನಪಿರಬೇಕು. ಹಾಗೆ ತಂಡು ಮುನಿ ಅಂತಕ್ಕಂಥದ್ದಿದೆ. ಇಂಪಾರ್ಟೆಂಟಾಗಿ ನಾವು ನಾರದ ಮುನಿಯನ್ನು ನೋಡೋದಾದರೆ, ಈ ನಾರದ ಮುನಿ ಬಗ್ಗೆ ಓದಿರ್ತೀರ, ಇವನು ವಾಯುಪುರಾಣದಲ್ಲಿ ಬರ್ತಾನೆ. ಪುರಾಣಗಳಲ್ಲಿ ಜಗಳವನ್ನು ಹಚ್ಚೋದು ಮತ್ತು ಜಗಳವನ್ನು ಬಗೆಹರಿಸೋದು ಇವನು ಮುಖ್ಯ ಆಗಿರ್ತದೆ ಕೆಲಸ ಅಂತಕ್ಕಂಥದ್ದು. ಬಟ್ ಈ ಅಭಿನವ ಗುಪ್ತ ಅಂತ ನಿಮಗೆ ಪರಿಚಯ ಇದೆಯಲ್ಲ, ಗೊತ್ತಿಲ್ಲ. ಈ ಕಾಶ್ಮೀರದಲ್ಲಿದ್ದಂಥ ಮತ್ತು ಅಲ್ಲಿ ವೈಶ್ಯ ಅಂದರೆ ಈ ಬ್ರಾಹ್ಮಣ ವ್ಯಕ್ತಿ ಯಾರು ಅಂದರೆ ಈ ಅಭಿನವ ಗುಪ್ತ. ಇವನು ಸಹ ಸಾಕಷ್ಟು ನಾಟ್ಯಶಾಸ್ತ್ರದ ಬಗ್ಗೆ ಮತ್ತು ಅಭಿನಯದ ಬಗ್ಗೆ ಈ ಎಲ್ಲ ವರ್ಕನ್ನು ಮಾಡಿದಂಥವನು ಅಭಿನವ ಗುಪ್ತ. ಗೂಗಲಲ್ಲಿ ಹೋಗಿ ನೀವು ಒಂದ್ಸಲ ನೋಡಿ, ಬೇಕಾದ್ರೆ ಓದಿ,
अभिनव गुप्त नाट्यशास्त्र कले बू सह इंत प्रश्न एफ डी एस डी अंत क्वेश्चन बरबू 2017 बंद सह बरदु सुमार जन आय्के नोड़ी प्रयत्न बिडबेडि साधन मोदल मेट्टिलु मौन एरडने मेट्टिलु श्रम प्रयत्न पट्टरे एल्लदू सिगुत्ते प्रश्नेगे सरियाद उत्तर अभिनव गुप्त ओके फ्रेंड्स के एस आयतु पी एस ई आयतु पोलिस कांस्टेबल आयतु नेक्स्ट एफ डी अन्नु माडिदे ಮುಂದೆ ಜಿಕೆ ಪ್ರಶ್ನೆಗಳನ್ನು ಸಹ ನಾನು ಮಾತಾಡ್ತಾ ಹೋಗ್ತೇನೆ ಜನರಲ್ ಸ್ಟಡೀಸ್ಗೆ ಸಂಬಂಧಿಸಿದಂತೆ ಎಲ್ಲರೂ ಸಹ ನಮ್ಮ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಸಬ್ಸ್ಕ್ರೈಬ್ ಆಗಿ ಮತ್ತೆ ಏನೇ ಇದ್ದರೂ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಮುಂಬರುವ ಪರೀಕ್ಷೆಗಳೆಲ್ಲರಿಗೂ ಚೆನ್ನಾಗಿ ಬರೀರಿ ಇವೆಲ್ಲ ಪ್ರಶ್ನೆಗಳ ವಿಶ್ಲೇಷಣೆಯನ್ನು ನೋಡೋದ್ರಿಂದ ಇಡೀ ಸಬ್ಜೆಕ್ಟ್ ನಿಮಗೆ ರಿವಿಷನ್ ಆಗ್ತದೆ ಹಾಗಾಗಿ ಎಲ್ಲರಿಗೂ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ವೆರಿ ಮಚ್